नमस्ते एंड वेलकम टू बायो स्टडीज ह्यूमन रिप्रोडक्शन चैप्टर ना स्टार्ट अदरली निन्ने इंट्रोडक्शन वीडियो वेरी वेरी इंपॉर्टेंट द इवेंट्स दैट टेक्स प्लेस ड्यूरिंग सेक्शुअल रिप्रोडक्शन इन मैन अवेल वर्ड्स मत्ते मीनिंग्स निम्हे गोत्तिरबेकु यूनिसेक्शुअल अंदरे एनु विवी पैरस अंदरे एनु गेस्टेशन अंदरे एनु पार्चुरेशन गैमेटोजेनेसिस सो इवेल वर्ड ना निन्ने नावु स्टडी इन दिस वीडियो इवत्तिन वीडियो ना वी विल स्टार्ट विथ द मेल रिप्रोडक्टिव सिस्टम सो ह्यूमन रिप्रोडक्शन नो डाउट वी आर स्टडिंग द सेक्शुअल रिप्रोडक्शन सो फर्स्ट विल टेक द मेल रिप्रोडक्टिव सिस्टम देन विल गो विथ द फीमेल रिप्रोडक्टिव सिस्टम ओके नाउ रिप्रोडक्टिव सिस्टम निन्ने ना रिप्रोडक्टिव सिस्टम एरडु पार्ट्स इर्तवे अंत स्टडी माडिद्वि ओंदु प्राइमरी सेक्स आर्गन इन्नोंदु यावुदु अदक्के हेल्प माडुवंतह एक्सेसरी आर्गन्स अंत स्टडी माडिद्वि सो इल्लियू कूड एंटायर मेल रिप्रोडक्टिव सिस्टम अन्न तगोंड्रे वी हैव प्राइमरी सेक्स आर्गन्स करेक्ट अथवा एसेंशियल सेक्स आर्गन्स प्राइमरी सेक्स आर्गन्स इन्नोंदु यावुदु इरुत्ते एक्सेसरी आर्गन्स accessory organs correct now with respect to male primary sex organs antandre illi yava gonad barbeku here it is nothing but the testis correct so testis it is a is baradre single es baradre plural okay confuse madkobadi so testis these are the primary essential sex organs in male body ಈ ಎಕ್ಸೆಸರಿ ಆರ್ಗನ್ಸ್ ಇದಾವಲ್ಲ ಇದರಲ್ಲಿ ಡಕ್ಟ್ ಬರ್ತವೆ ಗ್ಲ್ಯಾಂಡ್ಸ್ ಬರ್ತವೆ ಮತ್ತು ಎಕ್ಸ್ಟರ್ನಲ್ ಜೆನಿಟೇಲಿಯಾ ಬರ್ತವೆ ಅದನ್ನು ನಾವು ಆಮೇಲೆ ಸ್ಟಡಿ ಮಾಡೋಣ ಈ ಎಲ್ಲ ವರ್ಡ್ಸ್ ಇವಾಗೆ ಹೇಳಿಬಿಟ್ರೆ ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಸೊ ವಿಲ್ ಗೋ ಒನ್ ಬೈ ಒನ್ ಸೊ ಫಸ್ಟ್ ವಿಲ್ ಸ್ಟಾರ್ಟ್ ವಿತ್ ಟೆಸ್ಟಿಸ್ ಟೆಸ್ಟಿಸ್ ಬಗ್ಗೆ ಸೊ ಟೆಸ್ಟಿಸ್ ಒನ್ ಪಾಯಿಂಟ್ ಅಂತೂ ಫಿಕ್ಸ್ ಇದೆ ಏನದು ದೀಸ್ ಆರ್ ದ ಪ್ರೈಮರಿ ಸೆಕ್ಸ್ ಆರ್ಗನ್ಸ್ ಪ್ರೈಮರಿ ಆರ್ಗನ್ಸ್ ಅಂತಂದರೆ ಸೆಕ್ಸ್ ಆರ್ಗನ್ಸ್ ಅಂದರೆ ಎರಡು ಇಂಪಾರ್ಟೆಂಟ್ ಫಂಕ್ಷನನ್ನು ಅವು ಮಾಡಬೇಕು ನಿನ್ನೆ ನಾವು ಲಿಸ್ಟ್ ಔಟ್ ಮಾಡಿದ್ವಿ ಯಾವ್ಯಾವುದು ಒಂದು ಗ್ಯಾಮೆಟನ್ನು ಪ್ರೊಡ್ಯೂಸ್ ಮಾಡಬೇಕು ಅಂದರೆ ಮೇಲ್ ಗ್ಯಾಮೆಟನ್ನು ಪ್ರೊಡ್ಯೂಸ್ ಮಾಡಬೇಕು ಇನ್ನೊಂದು ಯಾವುದು ಮೇಲ್ ಸೆಕ್ಸ್ ಹಾರ್ಮೋನ್ಸನ್ನು ಇದು ಪ್ರೊಡ್ಯೂಸ್ ಮಾಡಬೇಕು ಸೊ ಟೆಸ್ಟಿಸ್ ದೀಸ್ ಆರ್ ದ ಮೇಲ್ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ಸ್ ಅಥವಾ ಮೇಲ್ ಗೊನಾಯ್ಡ್ಸ್ ಅಂತ ಬರೀಬೋದು ಈ ಟೆಸ್ಟಿಸ್ ಇದ್ದು ನಾವು ಸ್ಟ್ರಕ್ಚರನ್ನು ತಗೊಂಡು ಸ್ಟಡಿ ಮಾಡಿದರೆ ಸಿ ಹಿಯರ್ Now this will be the enlarged portion. So one the testis enlarged madidre nimge ee reetiyagi ovoid shape structure ellirthave idu eradu testis irthave hauda so these are the paired sex organs paired antandre eradu alli anta heldange so these are the ovoid structures and externally they are covered by a dense fibrous connective tissue NCERT textbook nalli dense tissue anta hakibittidare but for neat you have to remember the coverings yaya layer anta neevu salpa nenpittkobeku ee testis ge enu ond layer anta idiyala horagade adanna tunica anta karitare t u n i c a tunica anta karitare ಈ ಟ್ಯುನಿಕಾದಲ್ಲಿ ಅಗೇನ್ ತ್ರೀ ಲೇಯರ್ಸ್ ಇರ್ತವೆ ಸೊ ಅಲ್ಟಿಮೇಟ್ಲಿ ಟೆಸ್ಟಿಸಿಗೆ ತ್ರೀ ಲೇಯರ್ ಕವರಿಂಗ್ ಇದೆ ಅದರಲ್ಲಿ ಹೊರಗಡೆ ಇರುವಂತಹ ಲೇಯರ್ ಫುಲ್ ಹೊರಗಡೆ ಇದೆಯಲ್ಲ ಈ ಲೇಯರನ್ನು ವೇರ್ ಟು ರೈಟ್ ವಿಲ್ ರೈಟ್ ಹಿಯರ್ ವಿ ಕಾಲ್ ಇಟ್ ಆ್ಯಸ್ ಟ್ಯುನಿಕಾ ವೆಜಿನಾಲೀಸ್ ಓಕೆ ಟ್ಯುನಿಕಾ ವೆಜಿನಾಲೀಸ್ ಔಟ್ರ್ ಮೋಸ್ಟ್ ಲೇಯರ್ ಆಫ್ ದ ಟೆಸ್ಟಿಸ್ ಇದರ ಒಳಗಡೆ ಬಂತಂದರೆ ಇನ್ನೊಂದು ಲೇಯರ್ ಇರುತ್ತೆ ಅದನ್ನು ಟ್ಯುನಿಕಾ ಅಲ್ಬುಜೀನಿಯಾ ಅಂತ ಕರೀತಾರೆ ಟ್ಯುನಿಕಾ ಅಲ್ಬುಜೀನಿಯಾ ಓಕೆ ಬಟ್ ಈ ಟ್ಯುನಿಕಾ ವೇಟ್ ವಿಲ್ ಟೇಕ್ ಥರ್ಡ್ ಆಲ್ಸೋ ಸೊ ಇದರ ಒಳಗಡೆ ಇನ್ನೊಂದು ಲೇಯರ್ ಇರುತ್ತೆ ದಿಸ್ ಲೇಯರ್ ಆ್ಯಂಡ್ ದಿಸ್ ಇನ್ನರ್ ಮೋಸ್ಟ್ ಲೇಯರ್ ಆಫ್ ದ ಟೆಸ್ಟಿಸ್ ವಿ ಕಾಲ್ ಇಟ್ ಆ್ಯಸ್ ಟ್ಯುನಿಕಾ ವ್ಯಾಸ್ಕ್ಯುಲೋಸಾ ಓಕೆ ಈ ಮೂರು ಲೇಯರ್ಸನ್ನು ನೀವು ನೆನ್ಪಿಟ್ಕೋಬೇಕು ವ್ಯಾಸ್ಕ್ಯುಲೋಸಾ ಅಂತಂದರೆ ವ್ಯಾಸ್ಕ್ಯುಲರ್ ಅಂದರೆ ಏನು ಬ್ಲಡ್ ವೆಸಲಿಗೆ ರಿಲೇಟೆಡ್ ಆಗಿರುವಂತಹ ವರ್ಡ್ ಸೊ ಇದೇನು ಇನ್ನರ್ ಮೋಸ್ಟ್ ಲೇಯರ್ ಇದೆಯಲ್ಲ ಈ ಟ್ಯುನಿಕಾ ವ್ಯಾಸ್ಕ್ಯುಲೋಸಾದಲ್ಲಿ ಬ್ಲಡ್ ವೆಸಲ್ಸ್ ಇರ್ತವೆ ಯಾಕೆ ಅಲ್ಲಿ ಟೆಸ್ಟಿಸಿಗೆ ಬ್ಲಡ್ ಸಪ್ಲೈಯನ್ನು ಮಾಡಲಿಕ್ಕೆ ಅಥವಾ ನರಿಷ್ಮೆಂಟನ್ನು ಪ್ರೊವೈಡ್ ಮಾಡಲಿಕ್ಕೆ ಸೊ ಟ್ಯುನಿಕಾ ಅಲ್ಬುಜೇನಿಯಾ ಇದೆಯಲ್ಲ ಈ ಟ್ಯುನಿಕಾ ಅಲ್ಬುಜೇನಿಯಾ ಏನು ಮಾಡುತ್ತೆ ಸಾಕಷ್ಟು ಕಡೆ ಈ ಟೆಸ್ಟಿಸನ್ನು ಈ ರೀತಿ ಕಂಪಾರ್ಟ್ಮೆಂಟ್ ಥರ ಇದು ಡಿವೈಡ್ ಮಾಡುತ್ತೆ ಓಕೆ ದೀಸ್ ಆರ್ ದ
कंपार्टमेंट्स यार मरता इधर है टुनिका अल्बुजिनिया लेयर मरता इधे सो टुनिका अल्बुजिनिया ये पूर्ति टेस्टिस इन्ना ये रीति आगे डिवाइड मरता होग बढ़ता यू ना टेस्टिक्युलर लोब्यूल्स अंत करीतर है व्हाट यू बी कॉल फॉर दिस सी ये टुनिका अल्बुजिनिया यवाग यवाग पूर्ति टेस्टिस वलगडे इंसर्ट आगे दिए ला वलगडे हो तक्षण अलोंद कंपार्टमेंट अंदना अदु प्रोड्यूस मरता इदे सो वंदु एंटायर टेस्टिस नल्ली अराउंड 200 टू 250 कंपार्टमेंट्स मरतारे यावदु ई टुनिका अल्बुजिनिया लेयर ओके ಈ ಟೆಸ್ಟಿಸದ್ದು ವೆರಿ ಇಂಪಾರ್ಟೆಂಟ್ ಫೀಚರ್ ಅಂತಂದರೆ ಯಾವಾಗ ಒಂದು ಬಾಯ್ ಬೇಬಿ ಅಂತ ತಗೊಳ್ಳಿ ಝೈಗೋಟಿಂದ ಫಾರ್ಮ್ ಆದಂತಹ ಮಗು ಏನಾದರೂ ಬಾಯ್ ಇತ್ತು ಅಂತಂದರೆ ಆ ಬಾಯ್ ಇನ್ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್ ಗೆಸ್ಟೇಷನಲ್ ಪಿರಿಯಡ್ ಎಷ್ಟಿರುತ್ತೆ ಪ್ರೆಗ್ನೆನ್ಸಿ ಪಿರಿಯಡು 9 months ಇರುತ್ತೆ ಸೊ ಒಂದ್ಸತಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆದಾಗ ಅಪ್ ಟು 25 to 30 weeks ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು 7 months ಆಗುವವರೆಗೂ ಇದೇನು ಟೆಸ್ಟಿಸ್ ಇದಾವಲ್ಲ ಈ ಟೆಸ್ಟಿಸ್ಸು ಆ ಮಗುವಿನ ಅಬ್ಡಾಮಿನಲ್ ಕ್ಯಾವಿಟಿನಲ್ಲಿ ಇರ್ತವೆ ಅಬ್ಡಾಮಿನಲ್ ಕ್ಯಾವಿಟಿ ಅಂದರೆ ಏನು ಆಲ್ಮೋಸ್ಟ್ ಈ ಸೊಂಟದ ಪೋರ್ಷನ್ ಅಂತ ಹೇಳ್ತೀವಲ್ಲ ಸೊ ಅಬ್ಡಾಮಿನಲ್ ಕ್ಯಾವಿಟಿನಲ್ಲಿ ಓಕೆ ಸೊ ಒಂದು ಬೆಳೆಯುವಂತಹ ಮಗುವನ್ನು ನೀವು ತಗೊಂಡ್ರೆ ಈ ಇಲ್ಲಿ ಈ ಪೋರ್ಷನ್ನಲ್ಲಿ ಅಬ್ಡಾಮಿನಲ್ ಕ್ಯಾವಿಟಿನಲ್ಲಿ ಈ ಟೆಸ್ಟಿಸ್ಗಳು ಬೆಳೀತಾ ಇರ್ತವೆ ಓಕೆ ನೋ ದೀಸ್ ಆರ್ ದ ಟೆಸ್ಟಿಸ್ ಬಟ್ ಆ್ಯಸ್ ಇಟ್ ಸ್ಟಾರ್ಟ್ಸ್ ಗ್ರೋಯಿಂಗ್ ಈ ಮಗು ಬೆಳೀತಾ ಬೆಳೀತಾ ಅರೌಂಡ್ 7th month ಏನಾಗುತ್ತೆ ದೀಸ್ ಟೆಸ್ಟಿಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದ ಅಬ್ಡಾಮಿನಲ್ ಪೋರ್ಷನ್ ದೇ ವಿಲ್ ಸ್ಟಾರ್ಟ್ ಡಿಸೆಂಡಿಂಗ್ ಡಿಸೆಂಡಿಂಗ್ ಅಂದ್ರೆ ಏನು ಡಿಸೆಂಡಿಂಗ್ ಆರ್ಡರ್ ಮತ್ತು ಅಸೆಂಡಿಂಗ್ ಆರ್ಡರ್ ಡಿಸೆಂಡಿಂಗ್ ಅಂದರೆ ಕೆಳಗೆ ಬರೋದು ಅಸೆಂಡಿಂಗ್ ಅಂದರೆ ಮೇಲೆ ಹೋಗೋದು ಸೊ ಟೆಸ್ಟಿಸ್ ಏನು ಮಾಡ್ತವೆ ಗೆಸ್ಟೇಷನಲ್ ಪಿರಿಯಡಲ್ಲಿ ಒಳಗಡೆ ಬೆಳಿಬೇಕಾದ್ರೆ ಅಬ್ಡಾಮಿನಲ್ ಕ್ಯಾವಿಟಿನಲ್ಲಿರುವಂತಹ ಟೆಸ್ಟಿಸು ಸ್ಲೋ ಆಗಿ ಕೆಳಗಡೆ ಡಿಸೆಂಡ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ ಸೊ ಅವು ಡಿಸೆಂಡ್ ಆಗ್ತಾ ಆಗ್ತಾ ಸಿ ಹಿಂಗೆ ಕೆಳಗಡೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವಲ್ಲ ಡಿಸೆಂಡ್ ಆಗ್ತಾ ಇಲ್ಲಿದೇನೋ ಒಂದು ಸ್ಕಿನ್ ಅಂತ ಇದೆಯಲ್ಲ ಈ ಭಾಗ ಇದೆಯಲ್ಲ ಇದನ್ನು ಪೂರ್ತಿ ಅವು ಈ ರೀತಿ ಎಳ್ಕೊಂಡು ಕೆಳಗಡೆ ಇಲ್ಲಿ ಒಂದು ಪೌಚನ್ನು ಫಾರ್ಮ್ ಮಾಡಿ ಆ ಪೌಚ್ ಒಳಗಡೆ ಇಲ್ಲಿರುವಂತಹ ಏನು ಟೆಸ್ಟಿಸ್ ಇದ್ವಲ್ಲ ಆ ಟೆಸ್ಟಿಸು ಇಲ್ಲಿ ಬಂದು ಈ ಪೌಚ್ ಒಳಗಡೆ ಅವು ಅಕ್ಯುಮುಲೇಟ್ ಆಗ್ತವೆ ಸಿಚುವೇಟ್ ಆಗ್ತವೆ ಸೊ ಇಲ್ಲಿಯೂ ಕೂಡ ಅಬ್ಡಾಮಿನಲ್ ಕ್ಯಾವಿಟಿನಲ್ಲಿ ಏನಿದೆ ಇಲ್ಲಿ ಟೆಸ್ಟಿಸ್ ಇದೆ ಸೊ ಈ ಟೆಸ್ಟಿಸ್ ಕೂಡ ಹಿಂಗೆ ಅಬ್ಡಾಮಿನಲ್ ಕ್ಯಾವಿಟಿಯಿಂದ ಕೆಳಗಡೆ ಬರ್ತಾ ಅಗೇನ್ ಇಲ್ಲಿ ಪೌಚ್ ಥರ ಆಗಿ ಆ ಪೌಚ್ ಒಳಗಡೆ ಈ ಟೆಸ್ಟಿಸ್ ಬಂದು ದೇ ವಿಲ್ ಕಮ್ ಆ್ಯಂಡ್ ದೇ ವಿಲ್ ಸಿಚುವೇಟ್ ಹಿಯರ್ ಓಕೆ ಸೊ ಇದೇನು ಟೆಸ್ಟಿಸ್ ಅಬ್ಡಾಮಿನಮ್ ಇಂದ ಇಲ್ಲಿ ಬರ್ತಿದ್ದಾವಲ್ಲ ಈ ಪೌಚಿಗೆ ಬರ್ತಾ ಇದ್ದಾವಲ್ಲ ದೀಸ್ ಪೌಚಸ್ ವಿ ಕಾಲ್ ಇಟ್ ಆ್ಯಸ್ ಎ ಸ್ಕ್ರೂಟಮ್ ಓಕೆ ಸೊ ಈ ಅಬ್ಡಾಮಿನ್ ಇಂದ ಈ ಸ್ಕ್ರೂಟಮ್ ಪೌಚ್ ಒಳಗಡೆ ಈ ಟೆಸ್ಟಿಸ್ ಬರಬೇಕಾದ್ರೆ ಅವು ಎದ್ರ ಮೂಲಕ ಬರ್ತವೆ ಒಂದು ಕ್ಯಾನಲ್ ಮೂಲಕ ಬರ್ತವೆ ಒಂದು ಡಕ್ಟ್ ಅಥವಾ ನಾಳದ ಮೂಲಕ ಅವು ಹಾದು ಬರ್ತವೆ ಆ್ಯಂಡ್ ದಿಸ್ ಕ್ಯಾನಲ್ ವಿ ಕಾಲ್ ಇಟ್ ಆ್ಯಸ್ ಇಂಗ್ವಿನಲ್ ಕೆನಲ್ ರಿಮೆಂಬರ್ ಇಂಗ್ವಿನಲ್ ಕೆನಲ್ ಸೊ ದೀಸ್ ಟೆಸ್ಟಿಸ್ ದೇ ವಿಲ್ ಡಿಸೆಂಡ್ ಬಾಡಿಯಿಂದ ಹೊರಗಡೆ ಅಂದರೆ ಬಾಡಿ ಒಳಗಡೆ ಇದ್ದಾವಲ್ಲ ಬಾಡಿ ಒಳಗಡೆಯಿಂದ ಅವುಕಾದಂತಹ ಒಂದು ಸಪ್ರೇಟ್ ಆದಂತಹ ಬಾಡಿ ಪೌಚ್ ಫಾರ್ಮ್ ಆಗಿ ಆ ಪೌಚ್ ಒಳಗಡೆ ಈ ಟೆಸ್ಟಿಸು ಬರ್ತವೆ ಆ್ಯಂಡ್ ಇದೇನು ಕೆನಲ್ ಇದೆಯಲ್ಲ ಅವು ಎದುರು ಒಳಗಡೆ ಹಾಸಿ ಬರ್ತಾವಲ್ಲ ಆ ಕೆನಲ್ಗೆ ಏನಂತ ಕರೀತಾರೆ ವಿ ಕಾಲ್ ಇಟ್ ಆ್ಯಸ್ ಅ ಇಂಗ್ಯುವಿನಲ್ ಕೆನಲ್ ಓಕೆ ನಾವು ದೀಸ್ ಟೆಸ್ಟಿಸ್ 7th month ಆದಮೇಲೆ ನಾವು ದೇ ವಿಲ್ ಕಮ್ ಆ್ಯಂಡ್ ಡಿಸೈಡ್ ಇನ್ಸೈಡ್ ದ ಸ್ಕ್ರೂಟಮ್ ಯಾಕೆ ಇವು ಅಬ್ಡಾಮಿನಮಿಂದ ಕೆಳಗಡೆ ಬಂದು ಅಂತಂದರೆ ಸಿ ಈ ಟೆಸ್ಟಿಸ್ ಒಳಗಡೆ ಗ್ಯಾಮೆಟ್ಸ್ ಪ್ರೊಡ್ಯೂಸ್ ಆಗಬೇಕು ಯಾವ ಗ್ಯಾಮೆಟು ಸ್ಪರ್ಮ್ ಪ್ರೊಡ್ಯೂಸ್ ಆಗಬೇಕು ದ ಬೈ ದ ಪ್ರೊಸೆಸ್ ಕಾಲ್ಡ್ ಆ್ಯಸ್ ಸ್ಪರ್ಮ್ಯಾಟೋಜೆನಸಿಸ್ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲೇ ಹೇಳ್ತೀನಿ ಸೊ ಟೆಸ್ಟಿಸ್ ಒಳಗಡೆ ಗ್ಯಾಮೆಟ್ ಪ್ರೊಡ್ಯೂಸ್ ಆಗುವಂತಹ ಒಂದು ಪ್ರೊಸೆಸ್ಸಿಗೆ ನಾವು ಸ್ಪರ್ಮ್ಯಾಟೋಜೆನಸಿಸ್ ಅಂತ ಕರಿತೀವಿ ಜೆನಸಿಸ್ ಅಂದರೆ ಫಾರ್ಮ್ ಆಗೋದು ಏನು ಫಾರ್ಮ್ ಆಗ್ತಾ ಇದೆ ಸ್ಪರ್ಮ್ ಫಾರ್ಮ್ ಆಗ್ತಾ ಇದೆ ಯಾಕೆ ಸ್ಪರ್ಮ್ ಫಾರ್ಮ್ ಆಗ್ತಾ ಇದೆ ಬಿಕಾಸ್ ಇಟ್ ಈಸ್ ಎ ಮೇಲ್ ಗೊನ್ಯಾಡ್ ಮೇಲ್ ಗೊನ್ಯಾಡ್ ಅಂದರೆ ಅದು ಮೇಲ್ ಗ್ಯಾಮೆಟನ್ನು ಪ್ರೊಡ್ಯೂಸ್ ಮಾಡಬೇಕು ಸೊ ಅದೇನು ಸ್ಪರ್ಮ್ಯಾಟೋಜೆನಸಿಸ್ ಅಂತ ಏನೊಂದು ಪ್ರೊಸೆಸ್ ಆಗಬೇಕಲ್ಲ ಅದು ಕರೆಕ್ಟ್ ರೀತಿಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಬೇಕು ಅಂದರೆ ಅದಕ್ಕೆ ಟೆಂಪ್ರೇಚರು ಕರೆಕ್ಟಾಗಿ ಸುಟೇಬಲ್ ಇರಬೇಕು
But what happens in case of man, body temperature usually ಎಷ್ಟಿರುತ್ತೆ ನಮ್ಮದು 37 ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ ಪ್ಲಸ್ ಆರ್ ಮೈನಸ್. ಸೊ ಈ ಟೆಂಪ್ರೇಚರಿಗೆ ಸ್ಪರ್ಮ್ಯಾಟೋಜೆನಸಿಸ್ ಕರೆಕ್ಟಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಇಟ್ ರಿಕ್ವೈರ್ಸ್ ಲೆಸ್ ದ್ಯಾನ್ ದ್ಯಾಟ್ 37 ಡಿಗ್ರಿ ಸೆಂಟಿಗ್ರೇಡ್. ಸೊ ಟೆಸ್ಟಿಸ್ ಅಬ್ಡಾಮಿನಮ್ ಇಂದ ಸಪ್ರೇಟ್ ಆದಂತಹ ಒಂದು ಸ್ಕ್ರೂಟಮ್ ಪೌಚಿಗೆ ಬರ್ತಾವಲ್ಲ, ಈ ಸ್ಕ್ರೂಟಮ್ ಒಳಗಡೆ ಟೆಂಪ್ರೇಚರ್ ಎಷ್ಟಿರುತ್ತೆ ಇಲ್ಲಿ ಅಂತಂದರೆ ಅಪ್ರಾಕ್ಸಿಮೇಟ್ಲಿ 2 to 2.5 degree centigrade less than that of the body temperature, CET point, remember. So scrotum olagade body temperature eshtiruttala adarkinta 2 to 3 degree centigrade kadime temperature scrotum alli irutte, and that temperature is suitable for the process of spermatogenesis. So sperm active aagi correct aagi form aagbeku antandre they need little less temperature compared to the body. Therefore nodi body eshtu systematic aagi tanige henge beko hange adu convert aagibittirutte. ಬೇಬಿ ಹುಟ್ಟೋ ಮುಂಚೆಯೇ ಇವೆಲ್ಲವೂ ಪ್ರೊಸೆಸ್ಸು ಆಲ್ರೆಡಿ ಒಳಗೆ ಡೆವಲಪ್ ಆಗಿರ್ತವೆ. ಸೊ ಟೆಸ್ಟಿಸು ಇನಿಷಿಯಲಿ ದೇ ಆರ್ ಪ್ರೆಸೆಂಟ್ ಇನ್ ಅಬ್ಡಾಮಿನಲ್ ಕ್ಯಾವಿಟಿ, ಆಮೇಲೆ ಅವು ಇಂಗ್ವಿನಲ್ ಕೆನಾಲ್ ಮೂಲಕ ಹಾದು ಕೆಳಗಡೆ ಸ್ಕ್ರೂಟಮ್ ಪೌಚಿಗೆ ಬರ್ತವೆ. ಓಕೆ, ಈ ಸ್ಕ್ರೂಟಮ್ ಅನ್ನುವಂಥದ್ದು ಇದು ಪೇರ್ಡ್ ಸ್ಟ್ರಕ್ಚರ್ ಅಲ್ಲ, ರಿಮೆಂಬರ್ ಇರೋದು ಒಂದೇ ಸ್ಕ್ರೂಟಮ್ ಸ್ಟ್ರಕ್ಚರು. ಈ ಸ್ಕ್ರೂಟಮ್ ಇದೆಯಲ್ಲ ಇದು ಒಂದೇ ಸ್ಕ್ರೂಟಮ್ ಸ್ಟ್ರಕ್ಚರ್, ಬಟ್ ಎರಡು ಟೆಸ್ಟಿಸ್ ಇಲ್ಲಿ ಬರೋದ್ರಿಂದ ಅದು ಹಿಂಗೆ ಡಿವೈಡ್ ಆದಂಗೆ ಕಾಣಿಸುತ್ತೆ. ಬಟ್ ಇಟ್ ಈಸ್ ಅ ಓನ್ಲಿ ಒನ್ ಸ್ಟ್ರಕ್ಚರ್ ಆ್ಯಂಡ್ ಹಿಯರ್ ಇನ್ ಬಿಟ್ವೀನ್ ನಾವು ಇನ್ ದ ಸೆಂಟರ್ ಯು ವಿಲ್ ಗೆಟ್ ಅ ಮೇಲ್ ರಿಪ್ರೊಡಕ್ಟಿವ್ ದಟ್ ಈಸ್ ಎಕ್ಸ್ಟರ್ನಲ್ ಜೆನಿಟೇಲಿಯ ಪೆನೀಸ್ ಇರುತ್ತೆ. ಸೊ ಇದ್ರ ಕೆಳಗಡೆ ಪೌಚ್ ಲೈಕ್ ಸ್ಟ್ರಕ್ಚರ್ ಇದೆಯಲ್ಲ ಆ ಪೌಚನ್ನು ಸ್ಕ್ರೂಟಮ್ ಅಂತ ಕರೀತಾರೆ. ಅಲ್ಲಿ ಟೆಂಪ್ರೇಚರು ಯಾವತ್ತೂ ಕಡಿಮೆ ಇರುತ್ತೆ. ಓಕೆ, ಈ ಸ್ಕ್ರೂಟಮ್ ಪೌಚ್ ಒಳಗಡೆ ಏನು ಟೆಸ್ಟಿಸ್ ಇದೆಯಲ್ಲ ಇಲ್ಲಿಂದ ಡಿಸೆಂಡ್ ಆಗಿ ಕೆಳಗಡೆ ಬಂದಿದೆಯಲ್ಲ ಅದು ಫುಲ್ ಹಿಂಗೆ ಹ್ಯಾಂಗ್ ಆಗಿರೋದಿಲ್ಲ, ಆ ಸ್ಕ್ರೂಟಮ್ ಪೌಚಿಗೆ ಅದು ಪೋಸ್ಟೀರಿಯರ್ಲಿ ಅಟ್ಯಾಚ್ ಆಗಿರುತ್ತೆ ವಿತ್ ದ ಹೆಲ್ಪ್ ಆಫ್ ಇಲಾಸ್ಟಿಕ್ ಟಿಶ್ಯೂ. ಸೊ ಒಂದು ಅಂಗಾಂಶದ ಮೂಲಕ ಅದು ಅಲ್ಲಿ ಅಟ್ಯಾಚ್ ಆಗಿರುತ್ತೆ ಎಲ್ಲಿ ಸ್ಕ್ರೂಟಮ್ ಒಳಗಡೆ, ಆ್ಯಂಡ್ ದ್ಯಾಟ್ ಪಾರ್ಟ್ ವಿ ಕಾಲ್ ಇಟ್ ಆ್ಯಸ್ ಗೆಬರ್ನಾಕ್ಯುಲಮ್ ಅಂತ ಕರೀತಾರೆ. ಗೆಬರ್ನಾಕ್ಯುಲಮ್, ಜಸ್ಟ್ ರಿಮೆಂಬರ್. ಓಕೆ, ಸೊ ಟೆಸ್ಟಿಸ್ ಇನಿಷಿಯಲಿ ಅಬ್ಡಾಮಿನಲ್ ಕ್ಯಾವಿಟಿ, ಇಂಗ್ವಿನಲ್ ಕೆನಾಲ್ ವೆರಿ ವೆರಿ ಇಂಪಾರ್ಟೆಂಟ್, ಅದರ ಮೂಲಕ ಅದರೊಳಗಡೆ ಹಾದು ಅವು ಸ್ಕ್ರೂಟಮ್ ಪೌಚಲ್ಲಿ ಬಂದು ಈ ಟೆಸ್ಟಿಸ್ ಸಿಚುವೇಟ್ ಆಗ್ತವೆ. ಆ್ಯಂಡ್ ದ ಅಟ್ಯಾಚ್ಮೆಂಟ್ ಈಸ್ ವಿತ್ ದ ಹೆಲ್ಪ್ ಆಫ್ ಅ ಟಿಶ್ಯೂ ಕಾಲ್ಡ್ ಆ್ಯಸ್ ಗೆಬರ್ನಾಕ್ಯುಲಮ್. ಜಸ್ಟ್ ರಿಮೆಂಬರ್ ದಿಸ್ ಪಾಯಿಂಟ್. ಓಕೆ, ನಾವು ವಿ ಆರ್ ಸ್ಟಡಿಂಗ್ ದ ಸ್ಟ್ರಕ್ಚರ್ ಆಫ್ ಟೆಸ್ಟಿಸ್. ಸೊ ಟೆಸ್ಟಿಸ್ ಇದೆ, ಮೂರು ಲೇಯರ್ಸ್ ಇದ್ದಾವೆ, ಅದರಲ್ಲಿರುವಂತಹ ಟ್ಯುನಿಕಾ ಅಲ್ಬುಜಿನಿ ಏನು ಮಾಡಿದೆ ಕಂಟಿನ್ಯೂಸ್ ಆಗಿ ಇರದೆ ಈ ಟೆಸ್ಟಿಸ್ ಒಳಗಡೆ ಹೋಗೋದು ಹೊರಗಡೆ ಬರೋದು. ಸೊ ಹಿಂಗೆ ಕಂಟಿನ್ಯೂಸ್ ಆಗಿ ಇಲ್ಲ ಟೆಸ್ಟಿಸ್ ಒಳಗಡೆ, ಅದೇನು ಮಾಡ್ತಾ ಇದೆ ಅಲ್ಲಲ್ಲಿ ಈ ಥರ ಕಂಪಾರ್ಟ್ಮೆಂಟ್ಗಳನ್ನು ಪ್ರೊಡ್ಯೂಸ್ ಮಾಡ್ತಾ ಇದೆ. ಕಂಪಾರ್ಟ್ಮೆಂಟ್ಸ್ ಹೆಂಗಾಯ್ತು ಹೇಳಿ, ಈ ಟ್ಯುನಿಕಾ ಅಲ್ಬುಜಿನಿಯ ಲೇಯರು ಟೆಸ್ಟಿಸ್ ಒಳಗಡೆ ಸ್ವಲ್ಪ ಹಿಂಗೆ ಇನ್ಸರ್ಟ್ ಆಗಿ ಹೊರಗಡೆ ಬಂದಿರುತ್ತೆ. ಅದು ಎಲ್ಲೆಲ್ಲಿ ಒಳಗಡೆ ಹೋಗಿದೆಯಲ್ಲ ಅಲ್ಲಲ್ಲಿ ಒಂದು ಕಂಪಾರ್ಟ್ಮೆಂಟ್ ಅಂತ ಫಾರ್ಮ್ ಆಯಿತು, ಕರೆಕ್ಟಾ? ಆ್ಯಂಡ್ ದೀಸ್ ಕಂಪಾರ್ಟ್ಮೆಂಟ್ಸ್ ವಿ ಕಾಲ್ ಇಟ್ ಆ್ಯಸ್ ಟೆಸ್ಟಿಕ್ಯುಲಾರ್ ಲೋಬ್ಯುಲ್ಸ್. ಓಕೆ, ಲೋಬ್ಯುಲ್ಸ್ ಅಂದರೆ ಪೌಚ್ ಅಂತ ನೀವು ನೆನ್ಪಿಟ್ಕೋಬಹುದು. ನೆಕ್ಸ್ಟ್ ಏನಾಗುತ್ತೆ, ಈ ಪ್ರತಿಯೊಂದು ಏನು ಲೋಬ್ಯುಲ್ಸ್ ಇದಾವಲ್ಲ ಪ್ರತಿಯೊಂದು ಲೋಬ್ಯುಲ್ಸ್ನಲ್ಲಿ ಯು ವಿಲ್ ಗೆಟ್ ಹೈಲಿ ಕಾಯಿಲ್ಡ್ ಸ್ಟ್ರಕ್ಚರ್ಸ್ ಕಾಲ್ಡ್ ಆ್ಯಸ್ ಸೆಮಿನಿಫರಸ್ ಟ್ಯೂಬ್ಯುಲ್. ಸೊ ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಈ ರೀತಿ 2 to 3 ನಿಮಗೆ ಕಾಯಿಲ್ಡ್ ಸ್ಟ್ರಕ್ಚರ್ಸ್ ಸಿಗ್ತವೆ. ನಾ ಹಿಯರ್ ಐ ವಿಲ್ ಡ್ರಾ ಓನ್ಲಿ 3. ಓಕೆ, ನಾ ಹಿಯರ್ ಐ ವಿಲ್ ಶೋ 2. ಗೊತ್ತಾಗ್ತಿದೆಯಾ? ಸೊ ಆಲ್ರೆಡಿ ಅಲ್ಲಿ 200 to 250 ಕಂಪಾರ್ಟ್ಮೆಂಟ್ಸ್ ಇದ್ದಾವೆ. ಒಂದೊಂದು ಕಂಪಾರ್ಟ್ಮೆಂಟಲ್ಲಿ 2 to 3 ಕಾಯಿಲ್ಡ್ ಸ್ಟ್ರಕ್ಚರ್ಸ್ ಇರ್ತವೆ. ವಿ ಕಾಲ್ ದೆಮ್ ಆ್ಯಸ್ ಅ ಸೆಮಿನಿಫೆರಸ್ ಟ್ಯೂಬ್ಯೂಲ್ಸ್. ಓಕೆ, ಸೊ ಹಿಯರ್ ವಿಲ್ ಡ್ರಾ ದೀಸ್ ಸ್ಟ್ರಕ್ಚರ್ಸ್ ಅಗೇನ್. ಸೊ ಇದು ಒಂದು ಕಂಪಾರ್ಟ್ಮೆಂಟ್ ಆಯಿತಾ, ಹಿಯರ್ ಐ ವಿಲ್ ಶೋ ನೀಟ್ಲಿ. ನೋ ದಿಸ್ ಈಸ್ ಒನ್ ಸೆಮಿನಿಫೆರಸ್ ಟ್ಯೂಬ್ಯೂಲ್, ಲೈಕ್ ವೈಸ್ ಒನ್ ಮೋರ್, ದೆನ್ ಅಗೇನ್ ಒನ್ ಮೋರ್. ಓಕೆ, ಸೊ ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ವಿ ಆರ್ ಶೋಯಿಂಗ್ 2 to 3 ಕಾಯಿಲ್ಡ್, ಹೈಲಿ ಕಾಯಿಲ್ಡ್ ಸ್ಟ್ರಕ್ಚರ್ಸ್ ಕಾಲ್ಡ್ ಆ್ಯಸ್ ಸೆಮಿನಿಫೆರಸ್ ಟ್ಯೂಬ್ಯೂಲ್ಸ್. ಓಕೆ, ಸೊ ಈ ಟೆಸ್ಟಿಕ್ಯುಲರ್ ಲೋಬ್ಯೂಲ್ಸ್ ಇದಾವಲ್ಲ ಟೆಸ್ಟಿಕ್ಯುಲರ್ ಲೋಬ್ಯೂಲ್ಸ್ನಲ್ಲಿ ಇರುವಂತಹ ಸೆಮಿನಿಫೆರಸ್ ಟ್ಯೂಬ್ಯೂಲ್ಸ್
कन्फ्यूज आगलेबार्दु इल्ली लोब्यूल अंता इदे इल्ली ट्यूब्यूल अंता इदे लोब्यूल वळगडे नमगे ट्यूब्यूल्स कांता इदे ई सेमिनिफरस ट्यूब्यूल्स एनु मड्तवे अंतंद्रे ई एल्ला सेमिनिफरस ट्यूब्यूल्स ई रीति ಹೊರಗಡೆ ಬಂದು ಅಂದರೆ ಈ ಕಂಪಾರ್ಟ್ಮೆಂಟಿಂದ ಹೊರಗಡೆ ಬಂದು ದೇ ವಿಲ್ ಜಾಯಿನ್ ಅ ಸ್ಟ್ರಕ್ಚರ್ ಹಿಯರ್ ಓಕೆ ಆ್ಯಂಡ್ ದಿಸ್ ಸ್ಟ್ರಕ್ಚರ್ ವಿ ಕಾಲ್ ಇಟ್ ಆ್ಯಸ್ ರೀಟೇ ಟೆಸ್ಟಿಸ್ ವಿ ಕಾಲ್ ಇಟ್ ಆ್ಯಸ್ ವಾಟ್ ರೀಟೇ ಟೆಸ್ಟಿಸ್ ಎಲ್ಲಿದೆ ಅದು ಇಲ್ಲಿದೆ ಈ ಸ್ಟ್ರಕ್ಚರ್ ವಿ ಕಾಲ್ ಇಟ್ ಆ್ಯಸ್ ರೀಟೇ ಆರ್ ಇ ಟಿ ಇ ರೀಟೇ ಟೆಸ್ಟಿಸ್ ಓಕೆ ವಾಟ್ ಈಸ್ ದಿಸ್ ರಿಟೇ ಟೆಸ್ಟಿಸ್ ಇಟ್ ಈಸ್ ನಥಿಂಗ್ ಬಟ್ ಅಗೇನ್ ದ ನೆಟ್ವರ್ಕ್ ಆಫ್ ಟ್ಯೂಬ್ಯೂಲ್ಸ್ ಯಾವುದು ಸ್ಟ್ರಕ್ಚರಲ್ಲಿ ಓಪನ್ ಆಗ್ತಾ ಇದೆ ಈವೆನ್ ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ಇದಾವಲ್ಲ ಈ ಎಲ್ಲ ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ಹೋಗಿ ಅಲ್ಟಿಮೇಟ್ಲಿ ಒಂದು ಕಡೆ ಜಾಯಿನ್ ಆಗಿ ಓಪನ್ ಆಗ್ತವೆ ಓಕೆ ಆ ಓಪನ್ ಆದಂತಹ ಏನೋ ಒಂದು ಪಾರ್ಟ್ ಇದೆಯಲ್ಲ ಇದು ಫುಲ್ ಪಾರ್ಟ್ ಅವು ಎಲ್ಲಿ ಹೋಗಿ ಓಪನ್ ಆಗ್ತಾವಲ್ಲ ಅದನ್ನು ರೀಟೇ ಟೆಸ್ಟೀಸ್ ಅಂತ ಕರೀತಾರೆ ಸೊ ಒಂದ್ಸತಿ ಎಲ್ಲ ಸೆಮಿನಿಫರಸ್ ಟ್ಯೂಬ್ಯೂಲ್ಸು ರೀಟೇ ಟೆಸ್ಟೀಸ್ಗೆ ಹೋಗಿ ಓಪನ್ ಆಯಿತು ಅಂದರೆ ಈ ರೀಟೇ ಟೆಸ್ಟೀಸಿಂದ ಐಲ್ ಟೇಕ್ ಬ್ಲ್ಯಾಕ್ ಈ ರೀಟೇ ಟೆಸ್ಟೀಸಿಂದ ನಿಯರ್ಲಿ ಸಮ್ 12 to 20 ಟ್ಯೂಬ್ಯೂಲ್ಸ್ ಹೊಸದಾಗಿ ಅರೈಸ್ ಆಗ್ತವೆ ಗೊತ್ತಾಗ್ತಿದೆಯಾ ಸೊ ರೀಟೇ ಟೆಸ್ಟೀಸಿಂದ ಟ್ಯೂಬ್ಯೂಲ್ಸು ಮತ್ತೆ ಹೊರಗಡೆ ಬರ್ತವೆ ಕೆಲವೊಂದು ಟ್ಯೂಬ್ಯೂಲ್ಸ್ ನೀವು ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ ಕಂಪ್ಲೀಟ್ ಆಗೋವರೆಗೂ ಡಕ್ಟ್ ಅಂತ ವರ್ಡ್ ನೆನ್ಪಿಟ್ಕೋಬೇಕು ಡಕ್ಟ್ ಅಂದರೆ ಏನು DUCT ಡಕ್ಟ್ ಅಂದರೆ ನಾಳ ಅಂತ ಅರ್ಥ ಸೊ ಇದೇನು ಗ್ಯಾಮೆಟ್ಸ್ ಪ್ರೊಡ್ಯೂಸ್ ಆಗ್ತಾವಲ್ಲ ಆ ಗ್ಯಾಮೆಟ್ಸನ್ನು ಫುಲ್ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಫಿಮೇಲ್ಸಿ ಈ ಗೊನಾಯ್ಡಲ್ಲಿ ಟೆಸ್ಟೀಸಲ್ಲಿ ಫಾರ್ಮ್ ಆದಂತಹ ಗ್ಯಾಮೆಟ್ಸು ಅಲ್ಟಿಮೇಟಾಗಿ ಅವು ಟ್ರಾವೆಲ್ ಮಾಡ್ತಾ ಮಾಡ್ತಾ ಪೆನೀಸ್ಗೆ ಬಂದು ಪೆನೀಸಿಂದ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಬೇಕಾದ್ರೆ ಫಿಮೇಲ್ ಬಾಡಿ ಒಳಗಡೆ ಅವು ಟ್ರಾನ್ಸ್ಫರ್ ಆಗಬೇಕು ಅಲ್ಲಿವರೆಗೂ ಅವ್ರದ್ದೇನು ಜರ್ನಿ ಇದೆಯಲ್ಲ ಟ್ರಾನ್ಸ್ಪೋರ್ಟ್ ಆಗ್ತಾ ಇರಬೇಕಲ್ಲ ಆ ಜರ್ನಿಗೆ ಯಾರು ಹೆಲ್ಪ್ ಮಾಡ್ತಾರೆ ಈ ಡಕ್ಟ್ಸ್ಗಳು ಹೆಲ್ಪ್ ಮಾಡ್ತವೆ ಸೊ ನಿಮಗೆ ಅದಕ್ಕೆ ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ನಲ್ಲಿ ಯು ವಿಲ್ ಕಮ್ ಅಕ್ರಾಸ್ ಮೆನಿ ಟೈಪ್ಸ್ ಆಫ್ ಡಕ್ಟ್ಸ್ ಯಾವ್ಯಾವುದಾಯಿತು ಫಸ್ಟ್ ಇಲ್ಲಿ ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ಇದಾವೆ ಆ ಟ್ಯೂಬ್ಯೂಲ್ಸಿಗೆ ಇಲ್ಲೊಂದು ಸ್ಮಾಲ್ ಡಕ್ಟ್ ಇದೆಯಾ ಎಂಡ್ ಪಾಯಿಂಟಿಗೆ ಅದೆಲ್ಲ ಡಕ್ಟು ರೀಟೇ ಟೆಸ್ಟೀಸಿಗೆ ಓಪನ್ ಆಗ್ತಾವ ಅಲ್ಲಿಂದ ಮತ್ತೆ ಟ್ಯೂಬ್ಯೂಲ್ಸ್ ಬರ್ತವೆ ಈ ಎಲ್ಲ ಟ್ಯೂಬ್ಯೂಲ್ಸ್ ಏನಿದಾವಲ್ಲ ಇವನ್ನ ವ್ಯಾಸಾ ಎಫರೆನ್ಶಿಯಾ ಅಂತ ಕರೀತಾರೆ ಜಸ್ಟ್ ಎ ಮಿನಿಟ್ ಓಕೆ ಸೊ ವಿ ಕಾಲ್ ಇಟ್ ಆ್ಯಸ್ ಇದೆಲ್ಲ ಸ್ಮಾಲ್ ಟ್ಯೂಬ್ಯೂಲ್ಸ್ ಇದಾವಲ್ಲ ಇವನ್ನ ವ್ಯಾಸಾ ಎಫರೆನ್ಶಿಯಾ EFERENTIA ಎಫರೆನ್ಶಿಯಾ ವೆರಿ ಈಸಿ ಟು ರಿಮೆಂಬರ್ ಸೊ ಟ್ಯೂಬ್ಯೂಲ್ಸ್ ಆಯಿತು ಟ್ಯೂಬ್ಯೂಲ್ಸಿಂದ ರೀಟೇ ಟೆಸ್ಟಿಸ್ ಆಯಿತು ಅಲ್ಲಿಂದ ಸ್ಪರ್ಮ್ಸ್ ಎಲ್ಲಿ ಬರ್ತಿದ್ದಾವೆ ಇವಾಗ ವ್ಯಾಸಾ ಎಫರೆನ್ಶಿಯಾದಲ್ಲಿ ಬರ್ತಿದ್ದಾವೆ ಓಕೆ ನಾವು ಇಲ್ಲಿಗೆ ಇನ್ನೊಂದು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಬೇಕು ಏನಂದರೆ ಈ ಟೆಸ್ಟಿಸ್ ಸ್ಟ್ರಕ್ಚರ್ ಇಲ್ಲಿಗೆ ಮುಗೀತಾ ಟೆಸ್ಟೀಸ್ದು ಫುಲ್ ಸ್ಟ್ರಕ್ಚರ್ ಮುಗೀತು ಏನೇನು ಕಲ್ತ್ವಿ ಹೊರಗಡೆ ಲೇಯರ್ ಇದೆ ಒಳಗಡೆ ಕಂಪಾರ್ಟ್ಮೆಂಟ್ಸ್ ಇದ್ದಾವೆ ಒಂದೊಂದು ಕಂಪಾರ್ಟ್ಮೆಂಟಲ್ಲಿ 3 to 4 ಟ್ಯೂಬ್ಯೂಲ್ಸ್ ಇದ್ದಾವೆ ಅವನ್ನ ನಾವು ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ಅಂತ ಕರಿತೀವಿ ನಾವು ದೀಸ್ ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ದೇ ಆರ್ ದ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ದ ಟೆಸ್ಟೀಸ್ ನೆನ್ಪಿಟ್ಕೊಳ್ಳಿ ಟೆಸ್ಟೀಸ್ ಇದ್ದು ಮೇನ್ ಫಂಕ್ಷನಲ್ ಪಾರ್ಟ್ ಯಾವುದು ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ಯಾಕೆ ಈ ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ದೀಸ್ ಆರ್ ದ ಸ್ಟ್ರಕ್ಚರ್ಸ್ ವಿಚ್ ಆರ್ ಇನ್ವಾಲ್ವ್ಡ್ ಇನ್ ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್ ಆ್ಯಂಡ್ ರಿಲೀಸ್ ಆಫ್ ದ ಮೇಲ್ ಸೆಕ್ಸ್ ಹಾರ್ಮೋನ್ ಸೊ ನಮಗೆ ಗ್ಯಾಮೆಟ್ಸ್ ಪ್ರೊಡಕ್ಷನ್ ಬೇಕಲ್ಲ ಅಲ್ಟಿಮೇಟ್ಲಿ ಇಲ್ಲಿ ನಮಗೆ ಸ್ಪರ್ಮ್ ಬೇಕಲ್ಲ ಆ ಸ್ಪರ್ಮ್ ಎಲ್ಲಿ ಪ್ರೊಡ್ಯೂಸ್ ಆಗ್ತಿದ್ದಾವೆ ಇಲ್ಲಿ ನಾವು ಗ್ರೀನ್ ಕಲರ್ ಟ್ಯೂಬ್ಯೂಲ್ಸ್ ಹಾಕಿದ್ದೀವಲ್ಲ ಸೆಮಿನಿಫರಸ್ ಟ್ಯೂಬ್ಯೂಲ್ಸ್ ಸೊ ದೀಸ್ ಟ್ಯೂಬ್ಯೂಲ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ದೇರ್ ಫೋರ್ ದೇ ಆರ್ ದ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ದ ಟೆಸ್ಟೀಸ್ ಸೊ ಈ ಟ್ಯೂಬ್ಯೂಲ್ಸ್ ಒಳಗಡೆ ಮೇಲ್ ಸೆಕ್ಸ್ ಹಾರ್ಮೋನ್ ರಿಲೀಸ್ ಆಗ್ತಾ ಇರುತ್ತೆ ಮತ್ತು ಸ್ಪರ್ಮ್ಯಾಟೋಜೆನಸಿಸ್ ಆಗಿ ಸ್ಪರ್ಮ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ ಸೊ ಆ ಸ್ಪರ್ಮ್ಸು ಆ ಅದೇನು ಸ್ಪರ್ಮ್ ಪ್ರೊಡ್ಯೂಸ್ ಆಗ್ತಾವಲ್ಲ ಈ ಟ್ಯೂಬ್ಯೂಲ್ಸ್ ಒಳಗಡೆ ಪ್ರೊಡ್ಯೂಸ್ ಆದಂತಹ ಸ್ಪರ್ಮ್ಸು ಅವು ಡಕ್ಟ್ ಮೂಲಕ ರೀಟೇ ಟೆಸ್ಟೀಸಿಗೆ ಬರ್ತವೆ ಅಲ್ಲಿಂದ ವ್ಯಾಸಾ ಎಫರೆನ್ಶಿಯಾಗಿ ಬರ್ತವೆ ಓಕೆ ನೆಕ್ಸ್ಟ್ ಏನು ಮಾಡುತ್ತೆ ಅಂದರೆ ಈ ಎಲ್ಲ ವ್ಯಾಸಾ ಎಫರೆನ್ಶಿಯದೇನು ಟ್ಯೂಬ್ಯೂಲ್ಸ್ ಇದಾವಲ್ಲ ಆಲ್ ದೀಸ್ ಟ್ಯೂಬ್ಯೂಲ್ಸ್ ದೇ ವಿಲ್ ಫಾರ್ಮ್ ಒನ್ ಮೋರ್ ಸ್ಟ್ರಕ್ಚರ್ ಅಗೇನ್ ಇಟ್ ಈಸ್ ಅ ಹೈಲಿ ಕಾಯಿಲ್ಡ್ ಸ್ಟ್ರಕ್ಚರ್ ಓಕೆ ನಾವು ದೀಸ್ ಸ್ಟ್ರಕ್ಚರ್ ವಿ ಕಾಲ್ ಇಟ್ ಆ್ಯಸ್ ಎಪಿಡಿಡೆಮಸ್ ವಿ ಕಾಲ್ ದಿಸ್ ಆ್ಯಸ್ ಎಪಿಡಿಡೆಮಸ್ ಈ ಸ್ಟ್ರಕ್ಚರ್ ಇರಲಿ ಬಟ್ ಐ ವಿಲ್ ಟೇಕ್ ಔಟ್ ಓನ್ಲಿ ದ ಲೇಬ್ಲಿಂಗ್ಸ್ ಓಕೆ ಇದು ರಿವಿಷನ್ ಮಾಡಲಿಕ್ಕೆ ಇರಲಿ ಸದ್ಯಕ್ಕೆ ರೈಟ್ ಹಾಂ
where we are now. Now we are in this red portion. So what is this red portion? Idena red form idiyala idanna navu epididymis anta heltare. Epididymis spell E epi D-D-mus. Okay, epididymis, correct? Epididymis. Okay, so ಈ ಎಪಿಡಿಡಿಮಸ್ ಏನಿದೆಯಲ್ಲ ಇದು ಒಂಥರ ಕ್ಯಾಪ್ ಲೈಕ್ ಸ್ಟ್ರಕ್ಚರ್ ಇದ್ದಂಗೆ. ಇಲ್ಲಿ ಹೆಂಗೆ ಡ್ರಾ ಮಾಡಿದ್ದೀವಿ, ಇಲ್ಲೆಲ್ಲಿದೆ ನಾವು ದಿಸ್ ಸ್ಟ್ರಕ್ಚರ್ ಇಲ್ಲಿ ಆ ಟೆಸ್ಟೀಸಿಗೆ ಒಂದು ರೀತಿ ಕ್ಯಾಪ್ ಥರ ಒಂದು ಸ್ಟ್ರಕ್ಚರನ್ನು ಹಾಕ್ತೀವಲ್ಲ, ದ್ಯಾಟ್ ಸ್ಟ್ರಕ್ಚರ್ ಈಸ್ ನಥಿಂಗ್ ಬಟ್ ದ ಎಪಿಡಿಡಿಮಸ್. ಇದನ್ನು ನೀವು ಇನ್ನೂ ಹಿಂಗೆ ಕ್ಯಾಪ್ ಥರ ತೋರಿಸ್ಬೋದು. ಓಕೆ, ಸೊ ಇದು ಫುಲ್ ಎಪಿಡಿಡಿಮಸ್ ಇದೆಯಲ್ಲ, ಈ ಎಲ್ಲ ವ್ಯಾಸಾಯಫ್ರನ್ಶಿಯಾ ಹೋಗಿ ಎಪಿಡಿಡಿಮಸ್ ಒಳಗಡೆ ಇವು ಓಪನ್ ಆಗ್ತವೆ. ಆ್ಯಂಡ್ ದಿಸ್ ಎಪಿಡಿಡಿಮಸ್ ಇದೆಯಲ್ಲ ಮೂರು ಪಾರ್ಟ್ ಇರುತ್ತೆ. ಒಂದು ಇಲ್ಲಿ ಮೇಲ್ಗಡೆ ಕ್ಯಾಪ್ ಥರ ಇದೆಯಲ್ಲ ಫಸ್ಟ್ ಪಾರ್ಟ್, ದೆನ್ ಮೇನ್ ಪಾರ್ಟ್ ಸೆಂಟ್ರಲ್ ಇರೋದು, ಆಮೇಲೆ ಟೇಲ್ ಥರ ಇರುವುದು. ಸೊ ಎಪಿಡಿಡಿಮಸ್ ಇಟ್ ಹ್ಯಾಸ್ ತ್ರೀ ಪಾರ್ಟ್ಸ್. ಅದರಲ್ಲಿ ಫಸ್ಟ್ ಪಾರ್ಟ್ ಇದೆಯಲ್ಲ, ಫಸ್ಟ್ ಪಾರ್ಟ್ ಈಸ್ ಹೆಡ್ ಪಾರ್ಟ್, ದೆನ್ ಮೇನ್ ಬಾಡಿ, ಆ್ಯಂಡ್ ಥರ್ಡ್ ಒನ್ ಟೇಲ್. ಓಕೆ, ಸೊ ಫುಲ್ ಎಪಿಡಿಡಿಮಸ್ ಸ್ಟ್ರಕ್ಚರು ಪೋಸ್ಟೀರಿಯರ್ ಸೈಡಿಂದ ಅದು ಕ್ಯಾಪ್ ಥರ ಫಾರ್ಮ್ ಆಗಿ ತ್ರೀ ಪಾರ್ಟ್ಸನ್ನು ಹೊಂದಿರುತ್ತೆ. ಒಂದು ಕ್ಯಾಪ್ ಲೈಕ್ ಮೇಲ್ಗಡೆದ್ದು ಇದನ್ನು ಹೆಡ್ ಅಂತಾರೆ, ಇದು ಮೇನ್ ಬಾಡಿ, ಆ್ಯಂಡ್ ಕೆಳಗಡೆ ಫುಲ್ ಇದು ಟೇಲ್. ಈ ಹೆಡ್ ಪೋರ್ಷನ್ನಿಗೆ ಏನಂತ ಕರೀತಾರೆ, ಕ್ಯಾಪುಟ್ ಅಂತ ಕರೀತಾರೆ. ಕ್ಯಾಪುಟ್ ಎಪಿಡಿಡಿಮಸ್, ಕ್ಯಾಪ್ ನೆನ್ಪಿಟ್ಕೋಬಹುದು, ಕ್ಯಾಪ್ ಅಂದರೆ ಮೇಲ್ಗಡೆ ಇದೆಯಲ್ಲ. ಸೊ ಹೆಡ್ ಪೋರ್ಷನ್ ಈಸ್ ಕ್ಯಾಪುಟ್ ಎಡಿಡಿಮಸ್ ಎಪಿಡಿಡಿಮಸ್ ಸಾರಿ. ಮೇನ್ ಬಾಡಿ ಇದೆಯಲ್ಲ ಅದು ಕಾರ್ಪಸ್. ಓಕೆ, ಕಾರ್ಪಸ್ ಎಪಿಡಿಡಿಮಸ್. ಆ್ಯಂಡ್ ಲಾಸ್ಟ್ ಒನ್ ಈಸ್ ಕೌಡಲ್ ಎಪಿಡಿಡಿಮಸ್. ಓಕೆ, ಸೊ ಒಂದು ಎಪಿಡಿಡಿಮಸ್ ಪೂರ್ತಿ ಏನು ಸ್ಟ್ರಕ್ಚರ್ ಇದೆಯಲ್ಲ, ಮೇಲ್ಗಡೆ ಕ್ಯಾಪುಟ್, ನೆಕ್ಸ್ಟ್ ಸೆಂಟರ್ ಕಾರ್ಪಸ್, ಆ್ಯಂಡ್ ಟೇಲ್ ಲೈಕ್ ಇದೆಯಲ್ಲ ಇದು ಕೌಡಲ್. ಸೊ ಈ ಮೂರು ಸ್ಟ್ರಕ್ಚರು ಸೇರಿ ಒಂದು ಎಪಿಡಿಡಿಮಸ್ ಆಗಿರುತ್ತೆ. ಓಕೆ, ಈ ಕೌಡಲ್ ಸ್ಟ್ರಕ್ಚರ್ ಇದೆಯಲ್ಲ ಈ ಪಾರ್ಷಲ್ಲಿ, ಅಂದರೆ ಈ ಟೇಲ್ ಸ್ಟ್ರಕ್ಚರ್ ಇದೆಯಲ್ಲ, ಇಲ್ಲಿಂದ ಹೊಸದಾದಂತಹ ಇನ್ನೊಂದು ಡಕ್ಟು ಬೆಳೆಯುತ್ತೆ. ನಾವು ದಿಸ್ ಡಕ್ಟ್, ನಾವು ದಿಸ್ ಈಸ್ ದ ಒನ್ ಮೋರ್ ಡಕ್ಟ್. ಓಕೆ, ಆ್ಯಂಡ್ ದಿಸ್ ಡಕ್ಟ್ ವಿ ಕಾಲ್ ಇಟ್ ಆ್ಯಸ್ ವ್ಯಾಸ್ ಡಿಫ್ರೆನ್ಸ್. ವ್ಯಾಸ್ ಡಿಫ್ರೆನ್ಸ್, ಇಲ್ಲಿ ವ್ಯಾಸ ಎಫರೆನ್ಶಿಯಾ ಅಂತ ಬಂದಿತ್ತು ಇಲ್ಲಿರುವಂತಹ ಡಕ್ಟು. ಸೊ ಇದ್ಯಾವುದು ಇವಾಗ ವ್ಯಾಸ್ ಡಿಫ್ರೆನ್ಸ್. ಸೊ ಇದು ಫುಲ್ ಸ್ಟ್ರಕ್ಚರ್ ನಮಗೆ ಸ್ಕ್ರೂಟಮ್ ಸ್ಯಾಕಲ್ಲೇ ಸಿಗುತ್ತೆ. ಈ ವ್ಯಾಸ್ ಡಿಫ್ರೆನ್ಸ್ ಏನಾಗುತ್ತೆ, ಮುಂದೆ ಸ್ಕ್ರೂಟಮ್ ಸ್ಯಾಕನ್ನು ಬಿಟ್ಟು ಇದು ಆಬ್ಡೋಮಿನ್ ಕಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಅದು ಇಟ್ ಅಸೆಂಟ್ಸ್. ನಾವು ಅವಾಗಲೇ ಟೆಸ್ಟಿಸ್ ಏನಂತ ಹೇಳಿದ್ವಿ, ಡಿಸೆಂಟ್ಸ್ ಅಂತ ಹೇಳಿದ್ವಿ, ಅಂದರೆ ಮೇಲ್ಗಡೆಯಿಂದ ಕೆಳಗೆ ಬರೋದು. ಇವಾಗ ವ್ಯಾಸ್ ಡಿಫ್ರೆನ್ಸ್ ಏನಾಗ್ತಾ ಇದೆ, ಕೆಳಗಡೆಯಿಂದ ಮೇಲ್ ಅಬ್ಡೋಮಿನಲ್ ಕ್ಯಾವಿಟಿ ಹೋಗ್ತಾ ಇದೆ. ಸೊ ಇಟ್ ಅಸೆಂಟ್ಸ್ ಟುವರ್ಡ್ಸ್ ದ ಅಬ್ಡೋಮಿನಲ್ ಕ್ಯಾವಿಟಿ. ಯಾವುದು? ವ್ಯಾಸ್ ಡಿಫ್ರೆನ್ಸ್. ಸೊ ವ್ಯಾಸ್ ಡಿಫ್ರೆನ್ಸ್ ಇಟ್ ಈಸ್ ಅಗೇನ್ ಅ ಡಕ್ಟ್ ವಿಚ್ ಅಸೆಂಟ್ಸ್ ಟುವರ್ಡ್ಸ್ ದ ಅಬ್ಡೋಮಿನಲ್ ಕ್ಯಾವಿಟಿ. ಓಕೆ, ನೌ ರಿಮೆಂಬರ್, ಇನ್ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್, ಮ್ಯಾನಲ್ಲಿ ಏನಾಗುತ್ತೆ, ಯುರಿನರಿ ಸಿಸ್ಟಮ್ ಮತ್ತು ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ ಯಾವತ್ತೂ ಅಟ್ಯಾಚ್ ಆಗಿರ್ತವೆ. ಅದಕ್ಕೆ ನಾವು ಯುರಿನೋಜೆನೈಟಲ್ ಸಿಸ್ಟಮ್ ಅಂತ ಕರಿತೀವಿ. ಅಲ್ಟಿಮೇಟ್ ಆಗಿ ಇದೇನು ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ ಇದೆಯಲ್ಲ, ಇದು ಹೋಗಿ ಎಲ್ಲೇ ಓಪನ್ ಆಗಬೇಕು, ಇದು ಹೋಗಿ ಯುರೆತ್ರಾಗೆ ಓಪನ್. ಆ್ಯಂಡ್ ದಿಸ್ ಯುರೆತ್ರ, ವೇರ್ ಇಸ್ ದ್ಯಾಟ್ ಯುರೆತ್ರ? ಯುರೆತ್ರ ಇಟ್ ಈಸ್ ಪ್ರೆಸೆಂಟ್ ಇನ್ಸೈಡ್ ದ ಪೆನ್ನಿಸ್. ಹೌದಾ? ಸೊ ಈ ಪೆನ್ನಿಸ್ ಒಳಗಡೆ ಇರುವಂತಹ ಏನು ಯುರೆತ್ರ ಇದೆಯಲ್ಲ, ದಿಸ್ ಯುರೆತ್ರ ಈಸ್ ದ ಕಾಮನ್ ಪ್ಯಾಸೇಜ್ ಫಾರ್ ಬೋತ್ ಯುರಿನ್ ಆಸ್ ವೆಲ್ ಆಸ್ the gametes. Okay, so where we are now, which part of the reproductive system? We have stopped at vasa difference, correct? Next, ee vasa difference enagutte, ಯುರಿನರಿ ಬ್ಲ್ಯಾಡರ್ದು ಹಿಂದ್ಗಡೆ, ಅಂದರೆ ನೀವು ಮ್ಯಾನನ್ನು ಮುಂದ್ಗಡೆ ನೋಡ್ತಾ ಇದ್ರೆ, ಇಲ್ಲಿ ನಾವು ಇವಾಗ ಟೆಸ್ಟಿಸ್ ಸ್ಟಡಿ ಮಾಡಿದ್ವಿ, ಹೌದಾ? ಈ ಟೆಸ್ಟಿಸಿಂದ ಬರುವಂತಹ ಏನು ವ್ಯಾಸ ಡಿಫ್ರೆನ್ಸ್ ಇದೆಯಲ್ಲ, ಅದು ಯುರಿನರಿ ಬ್ಲ್ಯಾಡರ್ ಮೇಲೆ ಲೂಪಾಗಿ ಹಿಂದ್ಗಡೆಯಿಂದ ಅಟ್ಯಾಚ್ ಆಗುತ್ತೆ. NCERT ಟೆಕ್ಸ್ಟ್ ಬುಕ್ ಲೈನ್, ಟ್ರೈ ಟು ರಿಮೆಂಬರ್, ವೆರಿ ವೆರಿ ಇಂಪಾರ್ಟೆಂಟ್. ಇದೇನು ಯುರೆತ್ ಇದೆಯಲ್ಲ, ವ್ಯಾಸ ಡಿಫ್ರೆನ್ಸ್ ಇದೆಯಲ್ಲ, ಇದು ಯುರಿನರಿ ಬ್ಲ್ಯಾಡರದ್ದು ಮೇಲ್ಗಡೆಯಿಂದ ಹಾಸಿ ಹಿಂದಕ್ಕೆ ಹೋಗಿ ಹಿಂದಕ್ಕೆ ಅದು ಓಪನ್ ಆಗುತ್ತೆ. ಅದಕ್ಕೆ ನಿಮ್ಮ NCERT ಟೆಕ್ಸ್ಟ್ ಬುಕ್ನಲ್ಲಿ ಇನ್ನೊಂದು ಡೈಗ್ರಾಮ್ ಇದೆ. ಓಕೆ, ಐ ವಿಲ್ ಡ್ರಾ ದಿಸ್ ಹಿಯರ್ ಓನ್ಲಿ, ವಿಲ್ ಕಮ್ ಟು ದಿಸ್ ವ್ಯಾಸ ಡಿಫ್ರೆನ್ಸ್ ಅಗೇನ್. ಸೊ ನೀವು ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮನ್ನು ಸೈಡಿಂದ ನೋಡಿದ್ರಿ ಅಂತಂದರೆ, ಸೈಡಿಂದ ನೋಡಿದರೆ ದಿಸ್ ಈಸ್ ದ ಸ್ಕ್ರೂಟಮ್ ಸ್ಯಾಕ್, ಇಲ್ಲಿ ಟೆಸ್ಟೀಸ್ ಇದೆ, ಕರೆಕ್ಟಾ? ಈ ಟೆಸ್ಟೀಸಿಗೆ ಮೇಲೆ
ಎಪಿಡಿಡೆಮಸ್ ಇದೆ. ಎಪಿಡಿಡೆಮಸ್ ಇಂದ ಏನು ಬರ್ತಾ ಇದೆ, ವ್ಯಾಸಾ ಡಿಫ್ರೆನ್ಸ್ ಮೇಲೆ ಬರ್ತಾ ಇದೆ. ಈ ವ್ಯಾಸಾ ಡಿಫ್ರೆನ್ಸು ಪೂರ್ತಿ ಅಬ್ಡಾಮಿನ್ ಕಡೆ ಹೋಗುತ್ತೆ, ಇಟ್ ಅಸೆಂಡ್ಸ್ ಅಂತ ಹೇಳಿದ್ನಲ್ಲ. ಇಲ್ಲೇನಿರುತ್ತೆ, ಮಧ್ಯ ಯುರಿನರಿ ಬ್ಲ್ಯಾಡರ್ ಇರುತ್ತೆ. ಓಕೆ, ಈ ಯುರಿನರಿ ಬ್ಲ್ಯಾಡರಿಂದ ಯುರೆತ್ರ ಆ್ಯಂಡ್ ದಿಸ್ ಯುರೆತ್ರ ನೋ ದಿಸ್ ಯುರೆತ್ರ ಇಟ್ ಈಸ್ ಪ್ರೆಸೆಂಟ್ ಇನ್ಸೈಡ್ ದ ಪೆನೀಸ್. ಹೌದಾ, ನೋ ದಿಸ್ ಈಸ್ ದ ಪೆನೀಸ್ ಆ್ಯಂಡ್ ಸೆಂಟರ್ ದೆರ್ ವಿಲ್ ಬಿ ಎ ಯುರೆತ್ರ. ಕರೆಕ್ಟ. ಸೊ ಇದೇನು ವ್ಯಾಸಾ ಡಿಫ್ರೆನ್ಸ್ ಇದೆಯಲ್ಲ ಈ ಪೋರ್ಷನ್, ಸೊ ಈ ವ್ಯಾಸಾ ಡಿಫ್ರೆನ್ಸು ಯುರಿನರಿ ಬ್ಲ್ಯಾಡರ್ ಏನಿದೆಯಲ್ಲ, ಈ ಯುರಿನರಿ ಬ್ಲ್ಯಾಡರ್ಗೆ ಈ ರೀತಿ ಲೂಪ್ ಆಗಿ ಇಟ್ ಲೂಪ್ಸ್ ಓವರ್ ದ ಯುರಿನರಿ ಬ್ಲ್ಯಾಡರ್ ಆ್ಯಂಡ್ ಇಟ್ ವಿಲ್ ಗೆಟ್ ಅಟ್ಯಾಚ್ಡ್, ಹಿಂದ್ಗಡೆಯಿಂದ ಅದು ಈ ಯುರಿನರಿ ಬ್ಲ್ಯಾಡರ್ ಒಳಗಡೆ ಹೋಗಿರುತ್ತೆ. ಯು ಗಾಟ್ ದಿಸ್ ಪಾಯಿಂಟ್? ಇದು ಪಾಯಿಂಟ್ ನಿಮಗೆ ಕರೆಕ್ಟಾಗಿ ಅರ್ಥ ಆಗಬೇಕು. ಜಸ್ಟ್ ಎ ಮಿನಿಟ್, ಈ ಯುರಿನರಿ ಬ್ಲ್ಯಾಡರನ್ನು ನಾವು ಡಿಫ್ರೆಂಟ್ ಕಲರಿಂದ ತೋರಿಸೋಣ, ಅಂದರೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಸರಿನಾ? ಸೊ ಇದು ಯುರಿನರಿ ಬ್ಲ್ಯಾಡರ್. ಓಕೆ, ಈ ಯುರಿನರಿ ಬ್ಲ್ಯಾಡರಿಂದ ಯುರೆತ್ರ, ದಿಸ್ ಈಸ್ ದ ಯುರೆತ್ರ, ದ ಪ್ಯಾಸೇಜ್ ಫಾರ್ ಯುರಿನ್ ಆ್ಯಂಡ್ ದಿಸ್ ಈಸ್ ದ ಪೆನಿಸ್. ಈ ಯುರಿನರಿ ಬ್ಲ್ಯಾಡರಿಗೆ ಮೇಲೆ ಇಲ್ಲಿ ಕಿಡ್ನೀಸ್ ಅಟ್ಯಾಚ್ ಆಗಿರ್ತವೆ, ಸೈಡಿಂದ ನೋಡ್ತಿದ್ದೀವಿ. ಕರೆಕ್ಟ. ಸೊ ಇಲ್ಲಿಂದ ಏನು ವ್ಯಾಸಾ ಡಿಫ್ರೆನ್ಸ್ ಬಂದಿತ್ತಲ್ಲ, ಈ ಪೋರ್ಷನ್ನು ಅದು ಅಬ್ಡಾಮನಲ್ಲಿ ಹೋಗಿ ಈ ಬ್ಲ್ಯಾಡರ್ ಮೇಲ್ಗಡೆ ಹಾಸಿ ಲೂಪ್ ಆಗಿ ಹಿಂದ್ಗಡೆಯಿಂದ ಅದು ಹಿಂಗೆ ಅಟ್ಯಾಚ್ ಆಗುತ್ತೆ. ಓಕೆ, ಇಲ್ಲಿ ಅಟ್ಯಾಚ್ ಆಗಬೇಕಾದ್ರೆ ಏನಾಗುತ್ತೆ, ಈ ವ್ಯಾಸಾ ಡಿಫ್ರೆನ್ಸು ಯುರಿನರಿ ಬ್ಲ್ಯಾಡರಿಗೆ ಅಟ್ಯಾಚ್ ಆಗಬೇಕಾದ್ರೆ ಇಲ್ಲಿ ಒಂದು ಸ್ಪೆಷಲ್ ಗ್ಲ್ಯಾಂಡ್ ಇರುತ್ತೆ. ಓಕೆ, ದಿಸ್ ಗ್ಲ್ಯಾಂಡ್ ವಿ ಕಾಲ್ ಇಟ್ ಆಸ್ ಅ ಸಮೈನಲ್ ವೆಸಿಕಲ್, ರಿಮೆಂಬರ್. ಸೊ ದಿಸ್ ಗ್ಲ್ಯಾಂಡ್ ವಿ ಕಾಲ್ ಇಟ್ ಆಸ್ ಅ ಸಮೈನಲ್ ವೆಸಿಕಲ್. ಸೊ ಒಂದು ಕಡೆಯಿಂದ ವ್ಯಾಸಾ ಡಿಫ್ರೆನ್ಸ್ ಬರ್ತಾ ಇದೆ, ಈ ವ್ಯಾಸಾ ಡಿಫ್ರೆನ್ಸಿಗೆ ಒಂದು ಪೂರ್ತಿ ಗ್ಲ್ಯಾಂಡ್ ಅಟ್ಯಾಚ್ ಆಗುತ್ತೆ, ಅದನ್ನು ನಾವು ಸಮೈನಲ್ ವೆಸಿಕಲ್ ಅಂತ ಹೇಳ್ತೀವಿ. ಅಲ್ಲಿಂದ ಇದೇನು ಈ ವ್ಯಾಸಾ ಡಿಫ್ರೆನ್ಸು ಮತ್ತು ಸಮಾನಲ್ ವೆಸಿಕಲ್ ಎರಡು ಡಕ್ಟ್ ಜಾಯಿನ್ ಆಗ್ತಾವಲ್ಲ, ಅದೇನು ಒಂದು ಸ್ಮಾಲ್ ಡಕ್ಟ್ ಎಲ್ಲಿ ಜಾಯಿನ್ ಆಗ್ತಾವಲ್ಲ, ಇದನ್ನು ಇಜಾಕ್ಯುಲೇಟರಿ ಡಕ್ಟ್ ಅಂತ ಕರೀತಾರೆ. ಇಜಾಕ್ಯುಲೇಟರಿ ಡಕ್ಟ್, ದಿಸ್ ವಿ ಕಾಲ್ ಇಟ್ ಆಸ್ ಇಜಾಕ್ಯುಲೇಟರಿ, ಇಜಾಕ್ಯುಲೇಟರಿ ಡಕ್ಟ್. ಇಲ್ಲಿವರೆಗೂ ಗೊತ್ತಾಯ್ತಾ? ಸೊ ಈ ಸ್ಟ್ರಕ್ಚರಲ್ಲಿ ನಾವು ವ್ಯಾಸಾ ಡಿಫ್ರೆನ್ಸ್ವರೆಗೂ ಕಲ್ತಿದ್ದೀವಿ. ನೆಕ್ಸ್ಟ್ ಏನಾಗುತ್ತೆ, ಈ ವ್ಯಾಸಾ ಡಿಫ್ರೆನ್ಸು ಅಬ್ಡಾಮಿನ್ ತನಕ ಹೋಗಿ ಅಲ್ಲಿ ಯುರಿನರಿ ಬ್ಲ್ಯಾಡರ್ ಮೇಲೆ ಲೂಪ್ ಮಾಡಿ ಅದು ಹಿಂದ್ಗಡೆಯಿಂದ ಓಪನ್ ಆಗಿ, ಅದು ಓಪನ್ ಆಗಿ ಯುರಿನರಿ ಬ್ಲ್ಯಾಡರ್ಗೆ ಎಂಟರ್ ಆಗಬೇಕಾದ್ರೆ ಅಲ್ಲಿ ಒಂದು ಗ್ಲ್ಯಾಂಡ್ ಅದಕ್ಕೆ ಅಟ್ಯಾಚ್ ಆಗುತ್ತೆ, ದ್ಯಾಟ್ ವಿ ಕಾಲ್ ಇಟ್ ಆಸ್ ಅ ಸಮೈನಲ್ ವೆಸಿಕಲ್. ಸಿ, ಈ ಸ್ಟ್ರಕ್ಚರಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇದನ್ನು ಮ್ಯಾನನ್ನು ನೀವು ಹಿಂದಿನಿಂದ ನೋಡಿದರೆ ಗೊತ್ತಾಗೋದು, ಯಾಕೆ, ಬಿಕಾಸ್ ಈ ಇದೇನು ಲೂಪ್ ಇದೆಯಲ್ಲ, ಲೂಪ್ ಆಗಿ ಅದು ಹಿಂದ್ಗಡೆ ಹೋಗಿ ಯುರಿನರಿ ಬ್ಲ್ಯಾಡರ್ನಲ್ಲಿ ಎಂಟರ್ ಆಗುತ್ತೆ. ಸೊ ಇಲ್ಲಿ ಈ ಗ್ರೀನ್ ಕಲರ್ ಇದೆಯಲ್ಲ, ಇದು ವ್ಯಾಸಾ ಡಿಫ್ರೆನ್ಸ್. ಅದು ಹೋಗಿ ಬ್ಲ್ಯಾಡರ್ನಲ್ಲಿ ಒಳಗೆ ಎಂಟರ್ ಆಗೋಕ್ಕಿಂತ ಮುಂಚೆ ಇಲ್ಲೊಂದು ಗ್ಲ್ಯಾಂಡ್ ಇದೆಯಲ್ಲ, ವಾಟ್ ಈಸ್ ದಿಸ್ ಗ್ಲ್ಯಾಂಡ್ ನೌ? ಇಟ್ ಈಸ್ ಸಮೈನಲ್ ವೆಸಿಕಲ್. ವೆರಿ ವೆರಿ ಇಂಪಾರ್ಟೆಂಟ್ ಈ ಸಮೈನಲ್ ವೆಸಿಕಲ್. ಸಿ ಹಿಯರ್, ಈ ಸಮೈನಲ್ ವೆಸಿಕಲ್ಲು ಮತ್ತು ವ್ಯಾಸಾ ಡಿಫ್ರೆನ್ಸ್ ಎರಡು ಸೇರಿ ಇಲ್ಲಿ ಪಾರ್ಟ್ ಇದೆಯಲ್ಲ, ಇದೇನು ಇದು, ಇದು ಇಜಾಕ್ಯುಲೇಟರಿ ಡಕ್ಟ್. ಓಕೆ, ನೆಕ್ಸ್ಟ್ ಈ ಇಜಾಕ್ಯುಲೇಟರಿ ಡಕ್ಟು ನೆಕ್ಸ್ಟು ಯುರೆತ್ರಾಗಿ ಹೋಗಿ ಅದು ಅಟ್ಯಾಚ್ ಆಗಿಬಿಡುತ್ತೆ, ಯಾಕಂದರೆ ಇದು ಒಂದೇ ಪ್ಯಾಸೇಜ್ನಲ್ಲಿ ಗ್ಯಾಮೆಟು ಟ್ರಾನ್ಸ್ಫರ್ ಆಗುತ್ತೆ ಮತ್ತು ಯುರಿನು ಟ್ರಾನ್ಸ್ಫರ್ ಆಗುತ್ತೆ. ಬಟ್ ಅಲ್ಲಿ ಎರಡು ಇಂಪಾರ್ಟೆಂಟ್ ಗ್ಲ್ಯಾಂಡ್ಸ್ಗಳು ಅಟ್ಯಾಚ್ ಆಗ್ತವೆ. ಮತ್ತು ಅದರಲ್ಲಿ ಮೊದಲನೇದು ಯಾವುದು ಅಂತಂದರೆ ಇಲ್ಲಿದೆಯಲ್ಲ ಇದು, ಇಟ್ ಈಸ್ ಕಾಲ್ಡ್ ಆ್ಯಸ್ ಪ್ರೋಸ್ಟೇಟ್ ಗ್ಲ್ಯಾಂಡ್, ಇಟ್ ಈಸ್ ಕಾಲ್ಡ್ ಆ್ಯಸ್ ಪ್ರೋಸ್ಟೇಟ್ ಗ್ಲ್ಯಾಂಡ್. ಓಕೆ, ಅದರ ನೆಕ್ಸ್ಟ್ ಕೆಳಗಡೆ ಇದೆಯಲ್ಲ ಇನ್ನೂ ಒಂದು ಬ್ಲ್ಯಾಕ್ ಕಲರ್ ಡಾಟಲ್ ಇದೆಯಲ್ಲ, ದಿಸ್ ಈಸ್ ನಥಿಂಗ್ ಬಟ್ ಕೌಪರ್ಸ್ ಗ್ಲ್ಯಾಂಡ್, ಕೌಪರ್ಸ್ ಗ್ಲ್ಯಾಂಡ್ ಅಥವಾ ಬಲ್ಬೋ ಯುರೆತ್ರಲ್ ಗ್ಲ್ಯಾಂಡ್ ಅಂತಲೂ ಕರೀತಾರೆ, ನೋಟ್ಸ್ನಲ್ಲಿ ಇದೆ, ರೆಫರ್ ಮಾಡಿ. ಸೊ ಟೋಟಲ್ ಆಗಿ ನಮಗೆ 3 ಗ್ಲ್ಯಾಂಡ್ಸು ಇಲ್ಲಿ ಸಿಗ್ತಿದ್ದಾವೆ. ಅವು ಗ್ಲ್ಯಾಂಡ್ಸ್ ಅಂದರೆ ಏನು, ದೇ ಕಮ್ ಅಂಡರ್ ಎಕ್ಸೆಸರಿ ಆರ್ಗನ್ಸ್. ಯಾವ್ಯಾವು, ಒಂದು ಈ ವ್ಯಾಸಾ ಡಿಫ್ರೆನ್ಸಿಗೆ ಜಾಯಿನ್ ಆಗುವಂತಹ ಸಮೈನಲ್ ವೆಸಿಕಲ್, ಎರಡನೇದ್ದು ಪ್ರೋಸ್ಟೇಟ್ ಗ್ಲ್ಯಾಂಡು, ಮತ್ತು ಮೂರನೇದ್ದು ಕೌಪರ್ಸ್ ಗ್ಲ್ಯಾಂಡ್. ಈ ಮೂರಲ್ಲಿ ಸಮೈನಲ್ ವೆಸಿಕಲ್ ಎರಡು ಇರ್ತಾವ, ಒಂದು ಈ ಕಡೆ ವ್ಯಾಸಾ ಡಿಫ್ರೆನ್ಸ್ ಜೊತೆ ಜಾಯಿನ್ ಆಗುತ್ತೆ, ಒಂದು ಈ ಕಡೆ ಇರುವಂತಹ ವ್ಯಾಸಾ ಡಿಫ್ರೆನ್ಸಿಗೆ ಜಾಯಿನ್ ಆಗುತ್ತೆ. ಸೊ ಸಮೈನಲ್ ವೆಸಿಕಲ್ ಇಟ್ ಈಸ್ ಅ ಪೇರ್ಡ್ ಸ್ಟ್ರಕ್ಚರ್. ಪ್ರೋಸ್ಟೇಟ್ ಗ್ಲ್ಯಾಂಡ್ ಇದು ಒಂದೇ ಇರುತ್ತೆ, ಇಲ್ಲಿರುವಂತಹ ಪೋರ್ಷನ್ ದಿಸ್ ಪಾರ್ಟ್. ಓಕೆ,
ಒಂದೇ ಪ್ರೋಸ್ಟೇಟ್ ಗ್ಲ್ಯಾಂಡ್ ಇರುತ್ತೆ, ಒಂದೇ ಪ್ರೋಸ್ಟೇಟ್ ಗ್ಲ್ಯಾಂಡು, ಅದರ ಒಳಗಡೆ ಯುರೆತ್ರ ಹಿಂಗೆ ಪಾಸ್ ಆಗಿರುತ್ತೆ. ಅದಕ್ಕೆ ಇಲ್ಲಿ ಸ್ಟ್ರಕ್ಚರ್ ಹಾಕಿರೋದು, ಒಂದೇ ಪ್ರೋಸ್ಟೇಟ್ ಗ್ಲ್ಯಾಂಡ್ ಅದರ ಒಳಗಡೆಯಿಂದ ಯುರೆತ್ರ ಹಿಂಗೆ ಪಾಸ್ ಆಗಿರೋದು. ಅಗೇನ್ ಕೌಪರ್ಸ್ ಗ್ಲ್ಯಾಂಡನ್ನು ತಗೊಂಡ್ರೆ ಈ ಯುರೆತ್ರ ಇದೆಯಲ್ಲ ಸೆಂಟರು, ಆ ಯುರೆತ್ರ ಎರಡು ಕಡೆ ಒಂದೊಂದು, ಅಂದರೆ ದಿಸ್ ಈಸ್ ಆಲ್ಸೋ ದ ಪೇರ್ಡ್ ಸ್ಟ್ರಕ್ಚರ್. ಸೊ ಎಕ್ಸಸರಿ ಗ್ಲ್ಯಾಂಡ್ಸಲ್ಲಿ ಯಾವ್ಯಾವುದಿದ್ದಾವೆ, ಒಂದು ಸಮೈನಲ್ ವೆಸಿಕಲ್ ಇದೆ, ಒಂದು ಪ್ರೋಸ್ಟೇಟ್ ಗ್ಲ್ಯಾಂಡ್ ಇದೆ, ಮತ್ತು ಒಂದು ಕೌಪರ್ಸ್ ಗ್ಲ್ಯಾಂಡ್ ಇದೆ. ಗ್ಲ್ಯಾಂಡ್ ಅಂದರೆ ಏನು? ಗ್ರಂಥಿ ಅಂತ ನಾವು ಹೇಳ್ತೀವಿ. ಸೊ ಈ ಗ್ರಂಥಿ ಅಂತಂದ್ರೆ ಏನು? ಸಮಥಿಂಗ್ ಅವು ಏನಾದರೂ ಸಿಕ್ರೀಟ್ ಮಾಡಬೇಕು, ಕೆಮಿಕಲ್ಸ್ಗಳನ್ನು ಅವು ಪ್ರೊಡ್ಯೂಸ್ ಮಾಡಬೇಕು. ಹೌದಾ? ಇವಾಗ ಡ್ಯೂರಿಂಗ್ ಸೆಕ್ಷುವಲ್ ಇಂಟರ್ಕೋರ್ಸ್, ಮೀಟಿಂಗ್ ಆದಾಗ, ಡ್ಯೂರಿಂಗ್ ಇನ್ಸೆಮಿನೇಷನ್, ನಿನ್ನೆ ವಿಡಿಯೋದಲ್ಲಿ ನಾವು ಕಲ್ತಿದ್ವಿ ಇನ್ಸೆಮಿನೇಷನ್ ಅಂದರೆ ಏನು. ಇನ್ಸೆಮಿನೇಷನ್ ಆಗಬೇಕಾದ್ರೆ ಈ ಪೆನ್ನೀಸ್ ಕಾಪ್ಯುಲೇಟರಿ ಆರ್ಗನನ್ನು ಫಿಮೇಲ್ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ ಒಳಗಡೆ ಇನ್ಸರ್ಟ್ ಮಾಡಿ ಗ್ಯಾಮೇಟ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡಬೇಕು, ಬಿಕಾಸ್ ಇಟ್ ಈಸ್ ಅ ಇಂಟರ್ನಲ್ ಫರ್ಟಿಲೈಸೇಷನ್. ಸೊ ಗ್ಯಾಮೇಟ್ ಟ್ರಾನ್ಸ್ಫರ್ ಆಗಬೇಕಾದ್ರೆ ಜಸ್ಟ್ ಸ್ಪರ್ಮಷ್ಟನ್ನೇ ಟ್ರಾನ್ಸ್ಫರ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಆ ಸ್ಪರ್ಮು ಫಿಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಮುಟ್ಟುವರೆಗೂ ಅವು ಲೈವಲ್ಲಿರಬೇಕು, ಅಂದರೆ ಅವು ಜೀವಂತ ಇರಬೇಕು. ಹೌದಾ? ಸೊ ಅದು ಪೂರ್ತಿ ಅವು ಲೈವಲ್ಲಿ ಇರಬೇಕು ಅಂತಂದರೆ, ಎನರ್ಜೆಟಿಕ್ ಇರಬೇಕು ಅಂತಂದರೆ, ಅವಕ್ಕೆ ಕಂಟಿನ್ಯೂಸ್ ಆಗಿ ಒಂದು ಎನರ್ಜಿ ಅಂತ ರಿಲೀಸ್ ಆಗ್ತಾ ಇರಬೇಕು. ಸೊ ಅಂತಹ ಕೆಲಸವನ್ನು ಯಾರು ಮಾಡ್ತಾರೆ? ಈ ಗ್ಲ್ಯಾಂಡ್ಸ್ಗಳು ಮಾಡ್ತವೆ. ಸೊ ಈ ಗ್ಲ್ಯಾಂಡ್ಸ್ ಏನು ಮಾಡ್ತವೆ ಅಂತಂದರೆ, ಕೆಲವೊಂದು ವಿಸ್ಕಸ್ ಫ್ಲೂಯಿಡನ್ನು ಪ್ರೊಡ್ಯೂಸ್ ಮಾಡ್ತವೆ. ಆ ವಿಸ್ಕಸ್ ಫ್ಲೂಯಿಡ್ ಇದೆಯಲ್ಲ, ಅಲ್ಲಿ ಈ ಗ್ಯಾಮೇಟಿನ್ ಸಾರಿ ಈ ಟೆಸ್ಟಿಸಿಂದ ಬರುವಂತಹ ಸ್ಪರ್ಮ್ಗೆ ಅವು ನರಿಷ್ಮೆಂಟನ್ನು ಪ್ರೊವೈಡ್ ಮಾಡ್ತವೆ, ಪ್ರೊಟೆಕ್ಷನನ್ನು ಪ್ರೊವೈಡ್ ಮಾಡ್ತವೆ. ಆರ್ ಯು ಗೆಟಿಂಗ್? ಸೊ ಇಲ್ಲಿಂದ ಸ್ಪರ್ಮ್ಸ್ ಅಷ್ಟೇ ಬರ್ತಿರ್ತವೆ, ಬಟ್ ಯಾವಾಗ ಈ ಪಾಯಿಂಟಿಗೆ ಬರ್ತಾವಲ್ಲ, ಈ ವ್ಯಾಸಾ ಡಿಫ್ರೆನ್ಸದ್ದು ಲಾಸ್ಟ್ ಪಾರ್ಟ್ ಇದೆಯಲ್ಲ, ವ್ಯಾಸಾ ಡಿಫ್ರೆನ್ಸದ್ದು ಲಾಸ್ಟ್ ಪಾರ್ಟ್ ಇದೆಯಲ್ಲ, ಆ ಲಾಸ್ಟ್ ಪಾರ್ಟಿಗೆ ಆ್ಯಂಪುಲಾ ಅಂತ ಕರೀತಾರೆ. ಆ ಆ್ಯಂಪುಲಾಗೆ ಸಮೈನಲ್ ವೆಸಿಕಲ್ ಬಂದು ಇಲ್ಲಿ ಜಾಯ್ನ್ ಆಗಿಬಿಡುತ್ತೆ. ಸೊ ಸಮೈನಲ್ ವೆಸಿಕಲ್ ಏನು ಮಾಡುತ್ತೆ, ಇಲ್ಲಿಂದ ಒಂದು ವಿಸ್ಕಸ್ ಫ್ಲೂಯಿಡನ್ನು ಇಲ್ಲಿ ಕಳಿಸುತ್ತೆ ಅದು. ಓಕೆ? ಆ್ಯಂಡ್ ದ್ಯಾಟ್ ವಿಸ್ಕಸ್ ಫ್ಲೂಯಿಡ್ ಈಸ್ ನಥಿಂಗ್ ಬಟ್ ಇಟ್ ಕಾಂಟ್ರಿಬ್ಯೂಟ್ಸ್ ಟು 60% ಆಫ್ ದ ಸಿಮೆನ್. ಸೊ ಈ ಸಮೈನಲ್ ವೆಸಿಕಲಿಂದ 60% ಫ್ಲೂಯಿಡ್ ಪ್ರೊಡ್ಯೂಸ್ ಆಗುತ್ತೆ. 60% ಫ್ಲೂಯಿಡ್ ಅಂದರೆ ಎದರ್ ಫ್ಲೂಯಿಡ್? ಅದು ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಬೇಕಾದ್ರೆ ಏನು ಸೆಮೋನ್ ಡಿಪಾಸಿಟ್ ಆಗುತ್ತಲ್ಲ ಫಿಮೇಲ್ ಬಾಡಿ ಒಳಗಡೆ, ಫಿಮೇಲ್ ರಿಪ್ರೊಡಕ್ಟಿವ್ ಟ್ರ್ಯಾಕ್ಟ್ ಒಳಗಡೆ, ಅದನ್ನು ನಾವು ಸೆಮನ್ ಅಂತ ಕರಿತೀವಿ. ಸೆಮನ್ ಅಂದರೆ ಏನು? ಫ್ಲೂಯಿಡ್ ಪ್ಲಸ್ ಸ್ಪರ್ಮ್ ಅಂತ ಅರ್ಥ. ಆ ಸ್ಪರ್ಮಿಗೆ ಎನರ್ಜಿಯನ್ನು ಒದಗಿಸ್ಲಿಕ್ಕೆ ಇರುವಂತಹ ಫ್ಲೂಯಿಡ್. ಸೊ ಆ ಟೋಟಲ್ ಫ್ಲೂಯಿಡಲ್ಲಿ 60% ಫ್ಲೂಯಿಡ್ ಸಮೈನಲ್ ವೆಸಿಕಲ್ ಪ್ರೊಡ್ಯೂಸ್ ಮಾಡ್ತಾ ಇದೆ. ಆ್ಯಂಡ್ ದಿಸ್ ಸಮೈನಲ್ ವೆಸಿಕಲ್ ಇಟ್ ಆಲ್ಸೋ ಪ್ರೊಡ್ಯೂಸಸ್ ಫ್ರುಕ್ಟೋಸ್. ಸೊ ಇದರಿಂದ ಬರುವಂತಹ ಏನೊಂದು ಫ್ಲೂಯಿಡ್ ಇದೆಯಲ್ಲ, ಆ ಫ್ಲೂಯಿಡ್ ಒಳಗಡೆ ಫ್ರುಕ್ಟೋಸ್ ಕಂಟೆಂಟ್ ಇರುತ್ತೆ. ಸೊ ಫ್ರುಕ್ಟೋಸ್ ಇತ್ತು ಅಂತಂದರೆ ಅದು ಸ್ಪರ್ಮಿಗೆ ಎನರ್ಜಿಯನ್ನು ರಿಲೀಸ್ ಮಾಡ್ತಾ ಇದೆ, ನರಿಷ್ಮೆಂಟ್ ಮಾಡ್ತಾ ಇದೆ ಅಂತ ಅರ್ಥ. ನೆಕ್ಸ್ಟ್, ಇಲ್ಲಿಂದ ಸ್ಪರ್ಮ್ ಬರ್ತಿದ್ದಾವೆ, ಇಲ್ಲಿಂದ ಫ್ಲೂಯಿಡ್ ಬರ್ತಾ ಇದೆ. ಸೊ ಎಜಾಕ್ಯುಲೇಟರಿ ಡಕ್ಟ್ ಇದೆಯಲ್ಲ, ಈ ಎಜಾಕ್ಯುಲೇಟರಿ ಡಕ್ಟ್ ಈ ಪೋರ್ಷನ್, ಈ ಎಲ್ಲೂ ಎರಡು ಎಲ್ಲಿ ಜಾಯ್ನ್ ಆಗ್ತಾವಲ್ಲ, ಸೊ ಆ ಡಕ್ಟ್ನಲ್ಲಿ ಸ್ಪರ್ಮ್ ಇದೆ ಮತ್ತು ಈ ಫ್ಲೂಯಿಡು ಇದೆ. ನೆಕ್ಸ್ಟ್ ಯುರೆತ್ರ ಮೂಲಕ ಆ ಫ್ಲೂಯಿಡ್ ಕೆಳಗಡೆ ಬರಬೇಕಾದ್ರೆ ನೆಕ್ಸ್ಟ್ ಯಾರು ಸಿಗ್ತಾರೆ? ಈ ಪ್ರೋಸ್ಟೇಟ್ ಗ್ಲ್ಯಾಂಡ್ ಸಿಗುತ್ತೆ. ಈ ಗ್ಲ್ಯಾಂಡ್ ಏನು ಮಾಡುತ್ತೆ? ಇದು ಕೂಡ ಫ್ಲೂಯಿಡನ್ನು ಸಿಕ್ರೀಟ್ ಮಾಡಿ ಕಳಿಸುತ್ತೆ. ಒಂದು 20% ಫ್ಲೂಯಿಡ್ ಅಲಾಂಗ್ ವಿತ್ ಸಿಟ್ರಿಕ್ ಆ್ಯಸಿಡ್, ಈ ಪ್ರೋಸ್ಟೇಟ್ ಗ್ಲ್ಯಾಂಡು ವೈಟ್ ಕಲರ್ ಆದಂತಹ ಫ್ಲೂಯಿಡನ್ನು ಸಿಕ್ರೀಟ್ ಮಾಡಿ ಈ ಯುರೆತ್ರಾಗೆ ಅದು ಕಳಿಸುತ್ತೆ. ಗೊತ್ತಾಗ್ತಿದೆಯಾ? ನೆಕ್ಸ್ಟ್ ಕೆಳಗಡೆ ಇನ್ನೂ ಬಂದರೆ ದರ್ ಈಸ್ ಒನ್ ಮೋರ್ ಗ್ಲ್ಯಾಂಡ್ ಕಾಲ್ಡ್ ಆ್ಯಸ್ ಕೌಪರ್ಸ್ ಗ್ಲ್ಯಾಂಡ್ ಅಥವಾ ಬಲ್ಬೋ ಯುರೆಥ್ರಲ್ ಗ್ಲ್ಯಾಂಡ್. ನಾವು ವಾಟ್ ದಿಸ್ ಗ್ಲ್ಯಾಂಡ್ ವಿಲ್ ಡೂ, ಅಗೇನ್ ದಿಸ್ ವಿಲ್ ಆಲ್ಸೋ ಪ್ರೊಡ್ಯೂಸ್ ಅ ಫ್ಲೂಯಿಡ್. ಓಕೆ? ಆ್ಯಂಡ್ ದ್ಯಾಟ್ ಫ್ಲೂಯಿಡ್ ಇಟ್ ಮೇನ್ಲಿ ಲುಬ್ರಿಕೇಟ್ಸ್ ದ ಪೆನೀಸ್. ಸೊ ಡ್ಯೂರಿಂಗ್ ಸೆಕ್ಷುವಲ್ ಇಂಟ್ರುಕೋರ್ಸ್ ಸ್ಪರ್ಮದ್ದು ಇಸಿ ಸೆಕ್ಷುವಲ್ ಇಂಟ್ರುಕೋರ್ಸ್ ಮೀಟಿಂಗ್, ಇಫ್ ಯು ಟಾಕ್ ಇನ್ ದ ಲ್ಯಾಂಗ್ವೇಜ್ ಆಫ್ ಸೈನ್ಸ್ ಅಥವಾ ರಿಪ್ರೊಡಕ್ಟಿವ್ ಸೈನ್ಸ್, ಅಲ್ಟಿಮೇಟಾಗಿ ರಿಪ್ರೊಡಕ್ಟಿವ್ ಸ್ಟ್ರಕ್ಚರದ್ದು ಎರಡು ಉದ್ದೇಶ ಇರುತ್ತೆ. ಒಂದು ಸ್ಪರ್ಮನ್ನು ಪ್ರೊಡ್ಯೂಸ್ ಮಾಡಬೇಕು, ಸೆಕೆಂಡ್ ಸಕ್ಸಸ್ಫುಲ್ ಆಗಿ ಆ ಸ್ಪರ್ಮನ್ನು ಫಿಮೇಲ್ ಬಾಡಿಗೆ ಟ್ರಾನ್ಸ್ಫರ್ ಮಾಡಬೇಕು. ಸೊ ಫಿಮೇಲ್ ಬಾಡಿಗೆ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂತಹ ಏನು ಡ್ಯಾಮೇಜು ಆ ಸ್ಪರ್ಮಿಗೆ ಆಗಬಾರ್ದು. ಓಕೆ? ಫುಲ್ ಡ್ರೈ ಇತ್ತು ಅಂತಂದರೆ ಏನೋ ಡ್ಯಾಮೇಜ್ ಆಗಲಿಕ್ಕೆ ಸಾಧ್ಯ ಇರುತ್ತೆ, ಬಟ್ ಫ್ಲೂಯಿಡ್ನಲ್ಲಿ ಆ ಸ್ಪರ್ಮ್ಸ್ ಇತ್ತು ಅಂತಂದರೆ ಅವು ಈಸಿಯಾಗಿ ಮೊಟೈಲ್ ಇರೋದ್ರಿಂದ ಅವು ಈಸಿಯಾಗಿ ಸ್ವಿಮ್ ಮಾಡಿ ಹೋಗ್ಬೋದು. ಓಕೆ? ಸೊ
ಅದಕ್ಕೆ ಹೆಲ್ಪ್ ಆಗಲಿಕ್ಕೆ ಈ ಕೌಪರ್ಸ್ ಗ್ಲ್ಯಾಂಡ್ ಏನು ಮಾಡುತ್ತೆ ಫ್ಲೂಯಿಡ್ ಅನ್ನು ಪ್ರೊಡ್ಯೂಸ್ ಮಾಡಿ ಆ ಫ್ಲೂಯಿಡ್ಡು ಡ್ಯೂರಿಂಗ್ ಸೆಕ್ಷುವಲ್ ಇಂಟರ್ಕೋರ್ಸ್ ಈ ಪೆನಿಸ್ ಮತ್ತು ವೆಜೈನನ್ನು ಲುಬ್ರಿಕೇಟ್ ಮಾಡುತ್ತೆ, ಅಂದರೆ ಅಲ್ಲಿ ಮಾಯಿಶ್ಚರ್ ಕಂಟೆಂಟನ್ನು ಪ್ರೊವೈಡ್ ಮಾಡುತ್ತೆ. ಸೊ ದ್ಯಾಟ್ ಸ್ಪರ್ಮ್ ಈಸಿಯಾಗಿ ಸ್ವಿಮ್ ಮಾಡಿ ಫೀಮೇಲ್ ರಿಪ್ರೊಡಕ್ಟಿವ್ ವೆಜೈನ ಒಳಗಡೆ ಹೋಗ್ಬೋದು ಅಂತ. ಸೊ ಆ್ಯಸ್ ಎ ಬಯಾಲಜಿ ಸ್ಟೂಡೆಂಟ್ ಯು ಹ್ಯಾವ್ ಟು ಟೇಕ್ ದಿಸ್ ಟಾಪಿಕ್ ಆಸ್ ಅ ಸೈನ್ಸ್ ಟಾಪಿಕ್. ಓಕೆ, ಪ್ರತಿಯೊಂದರದ್ದು ಗ್ಲ್ಯಾಂಡ್ ಏನು ಮಾಡ್ತಾ ಇದೆ, ಯಾಕೆ ಅದು ಮಾಡ್ತಾ ಇದೆ ಅಂತ ಫಂಕ್ಷನ್ ಕೂಡ ನಿಮಗೆ ನೆನಪಿರಬೇಕು. ಸೊ ವಿ ಹ್ಯಾವ್ ಸ್ಟಡಿಡ್ 3 ಗ್ಲ್ಯಾಂಡ್ಸ್ ಹಿಯರ್. ಫಸ್ಟ್ ಒನ್ ಈಸ್ ಸಮೈನಲ್ ವೆಸಿಕಲ್, ದೆನ್ ಪ್ರೋಸ್ಟೇಟ್ ಗ್ಲ್ಯಾಂಡ್, ಮತ್ತು ಕೌಪರ್ಸ್ ಗ್ಲ್ಯಾಂಡ್. ಸೊ ಸ್ಪರ್ಮ್ ಇಲ್ಲಿ ಪ್ರೊಡ್ಯೂಸ್ ಆಗಿ ಎಪಿಡಿಡಮಸ್ಸಿಗೆ ಹೋಗಿ, ಇಲ್ಲಿ ಸ್ಪರ್ಮ್ ಪ್ರೊಡ್ಯೂಸ್ ಆಗಿದ್ವ, ಅವು ಸ್ಪರ್ಮು ರಿಟೆಟಸ್ಟೀಸಿಗೆ ಹೋಗಿ ಅಲ್ಲಿಂದ ಎಪಿಡಿಡಿಮಸ್ಸಿಗೆ ಹೋಗಿ ಅಲ್ಲಿಂದ ವ್ಯಾಸ ಡಿಫ್ರೆನ್ಸಿಗೆ ಹೋಗಿ ಈ ವ್ಯಾಸ ಡಿಫ್ರೆನ್ಸದ್ದು ಎಂಡ್ ಪಾಯಿಂಟ್ ಆಂಪುಲಾಗಿ ಬಂದು ಅಲ್ಲಿಂದ ಅವು ಯುರಿನರಿ ಬ್ಲ್ಯಾಡರ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಯಾರನ್ನು ರಿಸೀವ್ ಮಾಡ್ತವೆ, ಈ ಫ್ಲೂಯಿಡನ್ನು ಅದು ರಿಸೀವ್ ಮಾಡುತ್ತೆ. ಎಲ್ಲಿಂದ ಬರ್ತಾ ಇದೆ? ಸಮೈನಲ್ ವೆಸಿಕಲಿಂದ ಬರ್ತಾ ಇದೆ. ಸೊ ಆ ಇಜಾಕ್ಯುಲೇಟರಿ ಡಕ್ಟ್ ಮೂಲಕ ಯುರಿನರಿ ಬ್ಲ್ಯಾಡರ್ ಒಳಗಡೆ ಅವು ಹೋಗಿ ಅಟ್ಯಾಚ್ ಆಗ್ತವೆ. ನೆಕ್ಸ್ಟ್ ಅದು ಅಲ್ಟಿಮೇಟ್ಲಿ ಎಲ್ಲಿ ಅಟ್ಯಾಚ್ ಆಗಬೇಕು? ಈ ಸೆಂಟರಲ್ಲಿ ಇರುವಂತಹ ಯುರೆತ್ರಾಗೆ. ಸೊ ಈ ಯುರೆತ್ರಾ ಪಾರ್ಟ್ ಇದೆಯಲ್ಲ, ದಿಸ್ ಯುರೆತ್ರಾ ಪಾರ್ಟ್. ಸೊ ದಿಸ್ ಈಸ್ ದ ಯುರೆತ್ರಾ, ಕರೆಕ್ಟಾ, ಸೆಂಟರಲ್ಲಿ ಇರೋದು. ಸೊ ದಿಸ್ ಯುರೆತ್ರಾ ಇಟ್ ಪಾಸಸ್ ಥ್ರೂ ದ ಪ್ರೋಸ್ಟೇಟ್ ಗ್ಲ್ಯಾಂಡ್ ಆ್ಯಂಡ್ ಇಟ್ ವಿಲ್ ರಿಸೀವ್ ದ ಕೌಪರ್ಸ್ ಗ್ಲ್ಯಾಂಡ್. ಸಿ, ಈ ಕಡೆ ಒಂದು ಕೌಪರ್ ಇದೆ, ಈ ಕಡೆ ಒಂದು ಕೌಪರ್ಸ್ ಗ್ಲ್ಯಾಂಡ್ ಇದೆ ಅಥವಾ ಬಲ್ಬ ಯುರೆತ್ರಲ್ ಗ್ಲ್ಯಾಂಡ್ ಇದೆ. ಸೊ ಆ ಯುರೆತ್ರಾದಲ್ಲಿ ಈ ಫ್ಲೂಯಿಡ್ ಪಾಸ್ ಆಗಬೇಕಾದ್ರೆ ದೇ ವಿಲ್ ಕಾಂಟ್ರಿಬ್ಯೂಟ್ ದೇರ್ ಪಾರ್ಟ್. ಸೊ ಅವ್ರದ್ದು ಏನೋ ಪ್ರೊಡಕ್ಷನ್ ಆಗ್ತಾ ಇದೆ ರಿಪ್ರೊಡಕ್ಷನ್ ಮಾಡಲಿಕ್ಕೆ, ಅವನ್ನ ಅವು ಕಾಂಟ್ರಿಬ್ಯೂಟ್ ಮಾಡ್ತವೆ. ಸೊ ಈ ಯುರೆತ್ರಾದಲ್ಲಿ ಸೆಮನ್ನು ಪೂರ್ತಿಯಾಗಿ ಟ್ರಾನ್ಸ್ಫರ್ ಆಗುತ್ತೆ. ಸೆಮನ್ ಅಂತಂದರೆ ಏನು? ಸ್ಪರ್ಮ್ ಪ್ಲಸ್ ದ ಫ್ಲೂಯಿಡ್ ಸಿಕ್ರೆಟೆಡ್ ಬೈ ದೀಸ್ ಗ್ಲ್ಯಾಂಡ್ಸ್. ಓಕೆ, ನೌ ದ ಲಾಸ್ಟ್ ಪಾರ್ಟ್, ಈ ಯುರೆತ್ರಾ ಇದೆಯಲ್ಲ, ದಿಸ್ ಯುರೆತ್ರಾ ಇಟ್ ಎಂಟರ್ಸ್ ದ ಮೇಲ್ ಎಕ್ಸ್ಟರ್ನಲ್ ಜೆನೆಟಾಲಿಯಾ. ವಾಟ್ ಯು ಮೀನ್ ಬೈ ಎಕ್ಸ್ಟರ್ನಲ್ ಜೆನೆಟಾಲಿಯಾ? ಕಾಪ್ಯುಲೇಟರಿ ಆರ್ಗನ್ಸ್ ಅಂತಲೂ ಹೇಳ್ತೀವಿ. ದ ಸ್ಟ್ರಕ್ಚರ್ಸ್ ವಿಚ್ ಆರ್ ಹೆಲ್ಪ್ಫುಲ್ ಇನ್ ಟ್ರಾನ್ಸ್ಫರ್ ಆಫ್ ಮೇಲ್ ಗ್ಯಾಮೇಟ್ಸ್ ಇನ್ ಟು ದ ಫಿಮೇಲ್ ಬಾಡಿ. ಇನ್ ಕೇಸ್ ಆಫ್ ಮ್ಯಾನ್ ವಿ ಕಾಲ್ ಇಟ್ ಆಸ್ ಅ ಪೆನಿಸ್. ಹೌದಾ? ನಾವು ಈ ಪೆನಿಸ್ನಲ್ಲಿ ಸೆಂಟರ್ನಲ್ಲಿ ಏನಿದೆ? ಯುರೆತ್ರಾ ಇದೆ. ಆ್ಯಂಡ್ ದಿಸ್ ಯುರೆತ್ರಾ ಅದು ಹೊರಗಡೆಯಿಂದ ಇಟ್ ಈಸ್ ಕವರ್ಡ್ ಬೈ ಎ ಸ್ಪಾಂಜಿ ಟಿಶ್ಯೂ. ಸೊ ಜಸ್ಟ್ ಐ ಶೋ ಹಿಯರ್. ಸೊ ಮಧ್ಯೆ ಯುರೆತ್ರಾ ಇದೆಯಾ, ಈ ಪೆನಿಸ್ನಲ್ಲಿ ಯು ವಿಲ್ ಗೆಟ್ ಅ ಸ್ಪಾಂಜಿ ಟಿಶ್ಯೂ. ಓಕೆ, ವೈ ದರ್ ಇಸ್ ಅ ಸ್ಪಾಂಜಿ ಟಿಶ್ಯೂ? ಅಗೇನ್ ನೀಟ್. ಓಕೆ, ನಾವು ದಿಸ್ ಸ್ಪಾಂಜಿ ಟಿಶ್ಯೂ ಡ್ಯೂರಿಂಗ್ ಸೆಕ್ಷುವಲ್ ಇಂಟರ್ಕೋರ್ಸ್, ಈ ಸ್ಪಾಂಜಿ ಟಿಶ್ಯೂ ಒಳಗಡೆ ಫುಲ್ ಬ್ಲಡ್ ವೆಸಲ್ ಸೆಂಟರ್ ಆಗಿ ದೇರ್ ವಿಲ್ ಬಿ ಎ ರಶ್ ಆಫ್ ಬ್ಲಡ್. ಸೊ ಜಾಸ್ತಿ ಆದಂತಹ ಅಮೌಂಟು ಬ್ಲಡ್ ವೆಸಲ್ಸ್ ಮೂಲಕ ಈ ಸ್ಪಾಂಜಿ ಟಿಶ್ಯೂನಲ್ಲಿ ಹೋಗ್ಬಿಡುತ್ತೆ. ಆವಾಗ ಸ್ಪಾಂಜಿ ಟಿಶ್ಯೂ ಪೂರ್ತಿಯಾಗಿ ಇಟ್ ಹೆಲ್ಪ್ಸ್ ಇನ್ ದ ಇರೆಕ್ಟ್, ಅಂದರೆ ಈ ಪೆನಿಸನ್ನು ಇರೆಕ್ಟ್ ಮಾಡಿ, ಅಂದರೆ ಸ್ಟ್ರೇಟ್ ಮಾಡಿ ಪೆನಿಸ್ ವೆಜನ ಒಳಗಡೆ ಇನ್ಸರ್ಟ್ ಮಾಡಲಿಕ್ಕೆ ಈ ಸ್ಪಾಂಜಿ ಟಿಶ್ಯೂ ಹೆಲ್ಪ್ ಮಾಡುತ್ತೆ. ಅಲ್ಟಿಮೇಟ್ಲಿ ಈ ಯುರೆತ್ರನಲ್ಲಿರುವಂತಹ ಏನು ಸ್ಪರ್ಮ್ ಇದಾವಲ್ಲ, ಅವೆಲ್ಲವೂ ಫಿಮೇಲ್ ಬಾಡಿಗೆ ಟ್ರಾನ್ಸ್ಫರ್ ಆಗಬೇಕು. ಅದು ಟ್ರಾನ್ಸ್ಫರ್ ಆಗಬೇಕು ಅಂತಂದರೆ ದಿಸ್ ಪೆನಿಸ್ ಇಟ್ ಆ್ಯಕ್ಟ್ ಆಸ್ ಎ ಕಾಪ್ಯುಲೇಟರಿ ಆರ್ಗನ್. ಆ್ಯಂಡ್ ಈ ಪೆನಿಸಿಗೆ ನೀವು ಫುಲ್ ಟಿಪ್ಪಿಗೆ ಬಂದರೆ ದೆರ್ ಇಸ್ ಎ ಎನ್ಲಾರ್ಜ್ಡ್ ಪೋರ್ಷನ್. ಓಕೆ, ಆ್ಯಂಡ್ ದಿಸ್ ಎನ್ಲಾರ್ಜ್ಡ್ ಪೋರ್ಷನ್ ಆಫ್ ಪೆನಿಸ್, ಸೊ ದಿಸ್ ಎನ್ಲಾರ್ಜ್ಡ್ ಪೋರ್ಷನ್ ಆಫ್ ಪೆನಿಸ್ ಈಸ್ ಕಾಲ್ಡ್ ಆ್ಯಸ್ ಗ್ಲಾನ್ಸ್ ಪೆನಿಸ್. ಓಕೆ, ಆ್ಯಂಡ್ ಇದೇನು ಎಂಡ್ ಪಾಯಿಂಟ್ ಇದೆಯಲ್ಲ, ಇಟ್ ಹ್ಯಾಸ್ ಅ ವೆರಿ ಸಾಫ್ಟ್ ಲೇಯರ್ ಕಾಲ್ಡ್ ಆ್ಯಸ್ ಫೋರ್ ಸ್ಕಿನ್. ಓಕೆ, ಸೊ ಜಸ್ಟ್ ರಿಮೆಂಬರ್ ದೀಸ್ 2 ಪಾಯಿಂಟ್ಸ್. ಸೊ ಅಲ್ಟಿಮೇಟಾಗಿ ಇಲ್ಲಿ ಪ್ರೊಡ್ಯೂಸ್ ಆದಂತಹ ಸ್ಪರ್ಮು ಪೂರ್ತಿ ವ್ಯಾಸ ಡಿಫ್ರೆನ್ಸ್ ಮೂಲಕ ಬ್ಲ್ಯಾಡರ್ ಒಳಗಡೆ ಹೋಗಿ ಅಲ್ಲಿಂದ ಯುರೆತ್ರಾ ಎಂಟರ್ ಆಗಿ ಆ ಯುರೆತ್ರಾ ಪೆನೀಸಲ್ಲಿ ಎಂಟರ್ ಆಗಿ ಆ ಪೆನೀಸ್ ಆ ಯುರೆತ್ರಾ ಸುತ್ತಲೂ ಸ್ಪಾಂಜಿ ಟಿಶ್ಯೂ ಇರುತ್ತೆ, ಅದು ಇರೆಕ್ಟ್ ಮಾಡಲಿಕ್ಕೆ ಪೆನೀಸನ್ನು ಇರೆಕ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ದಿಸ್ ಪೆನೀಸ್ ಇಟ್ ಹ್ಯಾಸ್ ಅ ಗ್ಲಾನ್ಸ್, ದಟ್ ಈಸ್ ದ ಎನ್ಲಾರ್ಜ್ಡ್ ಪೋರ್ಷನ್ ಆಫ್ ದ ಪೆನೀಸ್. ಆ್ಯಂಡ್ ದಿಸ್ ಗ್ಲಾನ್ಸ್ ಈಸ್ ಕವರ್ಡ್ ಬೈ ಎ ಟಿಶ್ಯೂ ಕಾಲ್ಡ್ ಆ್ಯಸ್ ಅ ಲೇಯರ್ ಕಾಲ್ಡ್ ಆ್ಯಸ್ ಅ ಫೋರ್ ಸ್ಕಿನ್. ಆ್ಯಂಡ್ ಸೊ ಡ್ಯೂರಿಂಗ್ ಸೆಕ್ಷುವಲ್ ಇಂಟರ್ಕೋರ್ಸ್ ದಿಸ್ ಪೆನೀಸ್ ಈಸ್ ಇನ್ಸರ್ಟೆಡ್ ಇನ್ ಟು ದ ಫಿಮೇಲ್ ಬಾಡಿ, ಫಿಮೇಲ್ ವೆಜೈನಾ, ಸೊ ದ್ಯಾಟ್ ದ ಸ್ಪರ್ಮ್ಸ್ ಆರ್ ಈಸಿಲಿ ಟ್ರಾನ್ಸ್ಫಾರ್ಮ್ ಇನ್ ಟು ದ ಟ್ರಾನ್ಸ್ಫಾರ್ಮ್ಡ್ ಅಲ್ಲ ಟ್ರಾನ್ಸ್ಫರ್ಡ್ ಓಕೆ ಟ್ರಾನ್ಸ್ಫರ್ಡ್ ಇನ್ ಟು ದ ಫಿಮೇಲ್ ಜೆನೈಟಲ್ ಸಿಸ್ಟಮ್. ಐ ಹೋಪ್ ಆಲ್ ದೀಸ್ ಪಾಯಿಂಟ್ಸ್ ಆರ್ ವೆರಿ ಮಚ್ ಕ್ಲಿಯರ್ ಟು ಯು. ಅರ್ಥ ಆಗಿದೆಯಾ? ಸೊ ಒಂದು ಸತಿ ಕ್ವಿಕ್ಕಾಗಿ ರಿವಿಷನ್ ಮಾಡ್ತೀನಿ.
टेस्टिस प्राइमरी सेक्स ऑर्गन्स ओके टेस्टिस नली कंपार्टमेंट्स कंपार्टमेंट याव लेयर इन द फॉर्म आगते नीट एग्जाम इट इस ट्यूनिका अल्बुजिनिया सो आ ट्यूनिका अल्बुजिनिया कंपार्टमेंट ना माड़िद मेले ईच कंपार्टमेंट हैज टू टू थ्री कॉइल्ड स्ट्रक्चर्स कॉल्ड एज वॉट डू वी कॉल दिस सेमिनिफरस ट्यूब्यूल्स ट्यूब्यूल्स नल्ली स्पर्म प्रोड्यूस आगते मत्ते मेल सेक्स हार्मोन्स प्रोड्यूस आगतवे नेक्स्ट सेमिनिफरस ट्यूब्यूल नल्ली फॉर्म आदंतह एन स्पर्म्स इदवे अवु रीटे टेस्टिस नल्ली बंदु एंटर आगतवे ओपन आगतवे आ रीटे टेस्टिस निंदा वैसा एफ्रेंक्षी अन्नुवंतह स्मॉल ट्यूब्यूल्स टेस्टिस अन्नु बिट्टु होरगडे बर्तवे रीटे टेस्टिस इन द फॉर्म आगुवंत स्ट्रक्चर यावुदु नेक्स्ट अदु एपिडिडेमस ई एपिडिडेमस मूर पार्ट होंदिरुत्ते वंदु कैपुट कॉर्पस मत्ते कौडल कौडा अंद्रे टेल अंत नेक्स्ट लास्ट पार्ट ई कौडल पार्ट इंद होसदादंत इन्नोंदु ट्यूब फॉर्म आगुत्ते आ ट्यूब गे नावु एनंत करितीवि वी कॉल इट एज अ वैसा डिफरेंस नेक्स्ट ನಾವು ಅರ್ಥ ಆಗಲಿಕ್ಕೆ ಇಲ್ಲಿ ಬಂದಿರೋದು ಸೊ ಇದೇನು ವ್ಯಾಸಾ ಡಿಫ್ರೆನ್ಸ್ ಇದೆಯಲ್ಲ ನೌ ದಿಸ್ ವ್ಯಾಸಾ ಡಿಫ್ರೆನ್ಸ್ ಇಟ್ ಲೂಪ್ ಓವರ್ ದ ಯುರಿನರಿ ಬ್ಲ್ಯಾಡರ್ ಓಕೆ ಇಟ್ ಲೂಪ್ಸ್ ಓವರ್ ದ ಯುರಿನರಿ ಬ್ಲ್ಯಾಡರ್ ಆ್ಯಂಡ್ ಇಟ್ ಎಂಟರ್ಸ್ ದ ಯುರಿನರಿ ಬ್ಲ್ಯಾಡರ್ ಬಿಫೋರ್ ದ್ಯಾಟ್ ಇಟ್ ರಿಸೀವ್ಸ್ ಅ ಡಕ್ಟ್ ಫ್ರಾಮ್ ಸಮೈನಲ್ ವೆಸಿಕಲ್ ಸೊ ವ್ಯಾಸಾ ಡಿಫ್ರೆನ್ಸ್ ಪ್ಲಸ್ ದ ಡಕ್ಟ್ ಆಫ್ ಸಮೈನಲ್ ವೆಸಿಕಲ್ ದೇ ವಿಲ್ ಫಾರ್ಮ್ ಅ ಇಜಾಕ್ಯುಲೇಟರಿ ಡಕ್ಟ್ ओके नाउ दिस वैसा डिफरेंस अलॉन्ग विथ समानल वेसिकल दैट इज इजैक्युलेटरी डक्ट इट अल्टीमेटली ओपन्स इनटू वेयर इट अल्टीमेटली ओपन्स इनटू अ स्मॉल ट्यूब दैट इज यूरेथ्रा नाउ दिस यूरेथ्रा इज अ कॉमन पैसेज ड्यूरिंग यूरिनेशन अली यूरिन पास आगता इरुत्ते एंड ड्यूरिंग सेक्सुअल इंटरकोर्स अली गैमेट्स पास आगता इरुत्तवे ओके एंड इदेन प्रोस्टेट ग्लैंड इदियल्ल दिस प्रोस्टेट ग्लैंड इट मेक्स श्योर दैट दिस वन दिस प्रोस्टेट ग्लैंड इट मेक्स श्योर दैट whenever there is a transfer of gametes andre alli gametes ee portion urethra dalli move aagbekadre in case if there is a residual urine yakandre adu common passage ide so in case alli enadru urine residual ulidittu andre aa urine iddu action anna avu neutralize martave andre sperm mele yavade riti adantha act urine act alli barabaradu adanna yaar nodkotare ee prostate gland nodkolutte सो इजाक्युलेटरी डक्ट अल्टिमेट आगे ब्लैडर एंटर आगे यूरेथ्रा अब एंटर आगते सो यूरेथ्रा पेनिस अली एरडु ग्लैंड्स सिक्तावे प्रोस्टेट ग्लैंड मत्ते एरडु कौपर्स अकड़े मत्ते इकड़े बल्बो यूरेथ्रल ग्लैंड एंड दिस यूरेथ्रा इट एंटर्स द मेल कॉपुलेटरी ऑर्गन दैट इज पेनिस द एनलार्ज पार्ट आफ् द पेनिस इज कॉल्ड एज ग्लैंड्स एंड ग्लैंड्स पेनिस अंत हेल्तर एंड दिस इज कवर्ड बाय ए लेयर कॉल्ड एज फोर स्किन ओके एंड दिस यूरेथ्रा इनसाइड द पेनिस इज कवर्ड बाय ए स्पॉन्जी टिश्यू एंड दैट स्पॉन्जी टिश्यू इज रिच विथ द ब्लड वेसल्स एंड ड्यूरिंग सेक्शुअल इंटरकोर्स दीज स्पॉन्जी टिश्यू हेल्प्स इन मेकिंग द पेनिस इरेक्टाइल ओके Now this is all about the male reproductive structure. Screenshot tagobodu doubt enu illa anta ankotini. Okay. Last innond point heladide that is about this part. ಇದ್ರ ಬಗ್ಗೆ ನಾವೇನ್ ಡಿಸ್ಕಸ್ ಮಾಡಿದ್ವಿ ಗೆಸ್ಟೇಷನಲ್ ಪಿರಿಯಡ್ ಇದ್ದಾಗ ಪ್ರೆಗ್ನೆನ್ಸಿ ಪಿರಿಯಡ್ ಅಲ್ಲಿ ಇದ್ದಾಗ ಡ್ಯೂರಿಂಗ್ ಸೆವೆಂತ್ ಮಂತ್ ಈ ಟೆಸ್ಟಿಸು ಅಬ್ಡಾಮಿನಲ್ ಕ್ಯಾವಿಟಿ ಇಂದ ಸ್ಕ್ರೂಟಮ್ ಸ್ಯಾಕಿಗೆ ಹೊರಗಡೆ ಬರ್ತವೆ ಅಂತ ಸೊ ಇಲ್ಲಿ ಅವು ದೇ ಹ್ಯಾವ್ ಅ ಲೆಸ್ ಟೆಂಪರೇಚರ್ ಕಂಪೇರ್ಡ್ ಟು ದ ಬಾಡಿ ಆಕ್ಚುಯಲ್ ಬಾಡಿ ಟೆಂಪರೇಚರ್ ಕೆಲವೊಂದು ಮ್ಯಾಮಲ್ಸ್ಗಳಲ್ಲಿ ಲೈಕ್ ಎಲಿಫೆಂಟ್ ಆಗ್ಬೋದು ಸ್ಲಾತ್ ಆಗ್ಬೋದು ಅಂತಹ ಕೆಲವೊಂದು ಎನಿಮಲ್ಸ್ಗಳಲ್ಲಿ ಈ ಅಬ್ಡಾಮ ಈ ಏನು ಅಬ್ಡಾಮನಲ್ಲಿರುವಂತಹ ಟೆಸ್ಟಿಸ್ ಇದಾವಲ್ಲ ಅವು ಸ್ಕ್ರೂಟಮ್ ಸ್ಯಾಕಿಗೆ ಬರೋದಿಲ್ಲ ಔತರ ಬಾಡಿನಲ್ಲಿರುವಂತಹ ಟೆಂಪ್ರೇಚರು ಅಫ್ಕೋರ್ಸ್ ಬಾಡಿ ಟೆಂಪ್ರೇಚರ್ ಬೇರೆ ಬೇರೆ ಆರ್ಗ್ಯಾನಿಸಮ್ಸ್ನಲ್ಲಿ ಬೇರೆ ಬೇರೆ ಆಗಿರುತ್ತೆ ಸೊ ಔತರ ಬಾಡಿ ಟೆಂಪ್ರೇಚರು ಔತರ ಬಾಡಿನಲ್ಲಿ ಆಗುವಂತಹ ಸ್ಪರ್ಮ್ಯಾಟೋಜೆನಸಿಸ್ಗೆ ಏನೂ ಅವು ಇಫೆಕ್ಟನ್ನು ಮಾಡೋದಿಲ್ಲ ಅಂತಹ ಕಂಡೀಷನ್ನಲ್ಲಿ ಈ ಟೆಸ್ಟೀಸು ಅಬ್ಡಾಮಿನಲ್ ಕ್ಯಾವಿಟಿನಲ್ಲೇ ಉಳಿದ್ಬಿಡ್ತವೆ ಅವು ಸ್ಕ್ರೂಟಮಿಗೆ ಬರೋದಿಲ್ಲ ಬಟ್ ಕೆಲವೊಂದು ಸತಿ ಇನ್ ಕೇಸ್ ಆಫ್ ಮ್ಯಾನ್ ಮಗು ಡೆವಲಪ್ ಆಗಬೇಕಾದ್ರೆ ಟೆಸ್ಟೀಸು ಅಬ್ಡಾಮಿನಿಂದ ಇಂಗ್ವಿನಲ್ ಕೆನಲಲ್ಲಿ ಹೋಗ್ದೇ ಸ್ಕ್ರೂಟಮ್ ಸ್ಯಾಕಿಗೆ ಬರೋದೇ ಇಲ್ಲ ದೇ ವಿಲ್ ರಿಮೇನ್ ಇನ್ ದ ಅಬ್ಡಾಮಿನ್ ಓನ್ಲಿ ಆ್ಯಂಡ್ ದ್ಯಾಟ್ ಕಂಡೀಷನ್ ವಿ ಕಾಲ್ ಇಟ್ ಆ್ಯಸ್ ವೇರ್ ಟು ರೈಟ್
I'll write here only. Cryptorchidism. Now, what do you mean by cryptorchidism? It is a condition where the testes will fail to descend into the scrotum sac. They will remain inside the abdominal cavity. Antaha condition alli doctors surgically avana scrotum sac ge transfer martare. So what is this cryptorchidism? It is a condition where the testes will fail to descend from abdomen to scrotal sac. Okay. ಇನ್ನೂ ಒಂದಿದೆ, ಇಂಗ್ವಿನಲ್ ಹರ್ನಿಯಾ ಅಂತ ಹೇಳ್ತಾರೆ ಡಿಸೀಸ್. ಯಾವುದದು? ಇಂಗ್ವಿನಲ್ ಹರ್ನಿಯಾ. ವಾಟ್ ಯು ಮೀನ್ ಬೈ ಇಂಗ್ವಿನಲ್ ಕೆನಲ್? ಇದೇನು ಕೆನಲ್ ಇದೆಯಲ್ಲ ಟೆಸ್ಟಿಸ್ ಪಾಸ್ ಆಗಲಿಕ್ಕೆ, ಇದನ್ನು ನಾವು ಇಂಗ್ವಿನಲ್ ಕೆನಲ್ ಅಂತ ಹೇಳ್ತೀವಿ. ಕೆಲವೊಂದು ಬಾರಿ ಏನಾಗುತ್ತೆ, ಮಗು ಡೆವಲಪ್ ಆಗಬೇಕಾದ್ರೆ ಈ ಇಂಗ್ವಿನಲ್ ಕೆನಲ್ನಲ್ಲಿ ಟೆಸ್ಟಿಸ್ ಬರದೇನೆ ಯಾವುದಾದ್ರೂ ಬೇರೆ ಪಾರ್ಟ್, ಎಕ್ಸ್ಪೆಷಲಿ ಇಂಟಸ್ಟೈನ್. ಇವಾಗ ನಾವು ಸೈಡಿಂದ ನೋಡಿದರೆ ಇದು ಗೊತ್ತಾಗಲ್ಲ, ಇಲ್ಲೇ ಸ್ಮಾಲ್ ಇಂಟಸ್ಟೈನ್ ಮತ್ತು ಲಾರ್ಜ್ ಇಂಟಸ್ಟೈನ್ ಇರುತ್ತೆ ಬಾಡಿನಲ್ಲಿ ಮಗು ಡೆವಲಪ್ ಆಗಬೇಕಾದ್ರೆ. ಸೊ ಇದು ಸ್ಮಾಲ್ ಇಂಟಸ್ಟೈನ್ ಮತ್ತು ಲಾರ್ಜ್ ಇಂಟಸ್ಟೈನ್ ಇದೆಯಲ್ಲ, ಬೈ ಡಿಫಾಲ್ಟ್ ಟೆಸ್ಟೀಸ್ ಹೋಗೋ ಬದಲಿ ಇದ್ರ ಒಳಗಡೆ ಈ ಪಾರ್ಟು ಹೋಗ್ಬಿಡ್ತವೆ. ಯಾವುದು? ಬೌವೆಲ್ ಪಾರ್ಟ್, ಅಂದರೆ ಇಂಟಸ್ಟೈನಲ್ ಪಾರ್ಟ್. ಸೊ ಆವಾಗ ಬರುವಂತಹ ಒಂದು ಡಿಸೀಸಿಗೆ ಅಥವಾ ಡಿಸಾರ್ಡಿಗೆ ಇಂಗ್ವಿನಲ್ ಹರ್ನಿ ಅಂತ ಕರೀತಾರೆ. ಇದನ್ನು ಕೂಡ ಸರ್ಜಿಕಲಿ ಮತ್ತೆ ರಿಮೂವ್ ಮಾಡುವಂಥದ್ದು. ಸೊ ದೀಸ್ ಟು ಯು ಹ್ಯಾವ್ ಟು ರಿಮೆಂಬರ್ ಫಾರ್ ಯುವರ್ ನೀಟ್ ಎಕ್ಸಾಮ್. ಸೊ ದಿಸ್ ಈಸ್ ಆಲ್ ಅಬೌಟ್ ದ ಮೇಲ್ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್. ನೌ ಕ್ಯಾನ್ ಯು ರೈಟ್ ದೀಸ್ ಎಕ್ಸೆಸರಿ ಆರ್ಗನ್ಸ್? ನೌ ಪ್ರೈಮರಿ ಆರ್ಗನ್ ಗೊತ್ತಾಯಿತು, ಟೆಸ್ಟಿಸ್. ಎಕ್ಸೆಸರಿ ಆರ್ಗನ್ಸ್ ಅಂದರೆ ಏನು? ಈ ಪ್ರೈಮರಿ ಆರ್ಗನನ್ನು ಬಿಟ್ಟು ಮಿಕ್ಕಿದಂತಹ ಎಲ್ಲ ಏನು ಪಾರ್ಟ್ಸ್ ಇದಾವಲ್ಲ ಅವೇನವು ಎಕ್ಸೆಸರಿ ಆರ್ಗನ್ಸ್, ಎಕ್ಸ್ಟ್ರಾ ಆರ್ಗನ್ಸ್ ವಿಚ್ ಆರ್ ಟೇಕಿಂಗ್ ಪಾರ್ಟ್ ಇನ್ ರಿಪ್ರೊಡಕ್ಟಿವ್ ಸಿಸ್ಟಮ್. ಯಾವ್ಯಾವ ಬರೀಬೋದು? ಐ ವಿಲ್ ಆಲ್ಸೋ ರೈಟ್ ಹಿಯರ್. ಓಕೆ, ನಾವು ಲಾಸ್ಟ್ ಪಾರ್ಟ್ ಕ್ವಿಕ್ ಆಗಿ ಇದನ್ನು ಮುಗಿಸ್ಬಿಡೋಣ. ಸೊ ಎಕ್ಸೆಸರಿ ಆರ್ಗನ್ಸ್ನಲ್ಲಿ ಎರಡು ಪಾರ್ಟ್ ಇರ್ತವೆ, ಸಾರಿ ಮೂರು ಪಾರ್ಟ್ ಇರ್ತವೆ. ಒಂದು ಡಕ್ಟ್, ಓಕೆ, ಇನ್ನೊಂದು ಗ್ಲ್ಯಾಂಡ್ಸ್, ಆ್ಯಂಡ್ ಥರ್ಡ್ ಒನ್ ಈಸ್ ಎಕ್ಸ್ಟರ್ನಲ್ ಜೆನೆಟಾಲಿಯಾ ಅಥವಾ ಕಾಪ್ಯುಲೇಟರಿ ಆರ್ಗನ್. ಯಾವ್ಯಾವ ಇದಾವೆ ಲಿಸ್ಟ್ ಔಟ್ ಮಾಡಿ, ಟೆಸ್ಟಿಸನ್ನು ಬಿಟ್ಟು ಬೇರೆ ಯಾವ್ಯಾವ ಡಕ್ಟ್ ಇದ್ದಾವೆ? ಇಲ್ಲಿ ರೀಟೇ ಟೆಸ್ಟಿಸ್ ಇದೆ. ಓಕೆ, ರೀಟೇ ಟೆಸ್ಟಿಸಿಂದ ಯಾವ ಡಕ್ಟ್ ಇದೆ? ಇಲ್ಲಿ ಎಕ್ಸೆಸರಿ ಡಕ್ಟು ವ್ಯಾಸಾ ಎಫ್ರೆನ್ಶಿಯಾ ಇದೆ. ಈ ವ್ಯಾಸಾ ಎಫ್ರೆನ್ಶಿಯಾದಿಂದ ಯಾವುದಿದೆ? ಎಪಿಡಿಡಮಸ್ ಇದೆ. ಎಪಿಡಿಡಮಸಿಂದ ಯಾವ ಡಕ್ಟ್ ಬರ್ತಾ ಇದೆ? ವ್ಯಾಸಾ ಡಿಫ್ರೆನ್ಸ್. ಸೊ ಇವೆಲ್ಲವೂ ಎಕ್ಸೆಸರಿ ಡಕ್ಟ್ಸ್ ಆಯಿತು. ನೆಕ್ಸ್ಟ್ ಡಕ್ಟ್ ಆದಮೇಲೆ ಗ್ಲ್ಯಾಂಡ್ಸ್ ಎಷ್ಟಿದ್ದಾವೆ? ಮೂರು ಗ್ಲ್ಯಾಂಡ್ ಇದ್ದಾವೆ. ಯಾವ್ಯಾವುದು? ಒಂದು ಸಮೈನಲ್ ವೆಸಿಕಲ್, ಒಂದು ಪ್ರೋಸ್ಟೇಟ್ ಗ್ಲ್ಯಾಂಡ್, ಆ್ಯಂಡ್ ಇನ್ನೊಂದು ಕೌಪೋಸ್ ಗ್ಲ್ಯಾಂಡ್ ಅಥವಾ ಬಲ್ಬೋಯುರೆಟ್ರಲ್ ಗ್ಲ್ಯಾಂಡ್. ಲಾಸ್ಟ್ ಯಾವ ಪಾರ್ಟ್ ಇದೆ? ಎಕ್ಸ್ಟರ್ನಲ್ ಜೆನಿಟಾಲಿಯಾ ಅಥವಾ ಕಾಪ್ಯುಲೇಟರಿ ಆರ್ಗನ್. ಯಾವುದು? ಪೆನಿಸ್. ಓಕೆ, ಸೊ ದಿಸ್ ಪ್ಲಸ್ ದಿಸ್ ಈಸ್ ಈಕ್ವಲ್ ಟು ಮೇಲ್ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್. ಯಾವುದೂ ಡೌಟ್ಸ್ ಇಲ್ಲ ಅಂತ ಅನ್ಕೋತೀನಿ. ನೋಟ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಹ್ಯಾಂಡ್ ರಿಟನ್ ನೋಟ್ಸು. ಪ್ಲೀಸ್ ಅದನ್ನು ರೆಫರ್ ಮಾಡಿ, ಅಂದರೆ ನಿಮಗೆ ಐಡಿಯಾ ಬರುತ್ತೆ ವಾಟ್ ಎಕ್ಸಾಕ್ಟ್ಲಿ ವಿ ಹ್ಯಾವ್ ಸ್ಟಡಿಡ್, ಹೆಂಗೆ ಅದನ್ನ ಸಿಸ್ಟಮೆಟಿಕ್ಕಾಗಿ ಪಾಯಿಂಟ್ ಟು ಪಾಯಿಂಟ್ ಸ್ಟಡಿ ಮಾಡಬೇಕು, ರಿವಿಷನ್ ಮಾಡಬೇಕು ಅಂತ ಅರ್ಥ ಆಗುತ್ತೆ. ಈ ರಿಲೇಟೆಡ್ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಐ ವಿಲ್ ಟ್ರೈ ಟು ಸಾಲ್ವ್ ದೋಸ್ ಕ್ವಶನ್ಸ್. ಸೊ ವಿಲ್ ಮೀಟ್ ಅಗೇನ್ ಇನ್ ದ ನೆಕ್ಸ್ಟ್ ವಿಡಿಯೋ. ಸೊ ದಿಸ್ ವಿಡಿಯೋ ಈಸ್ ಆಲ್ ಅಬೌಟ್ ದ ಮೇಲ್ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್. Thank you for watching.